ब्रह्मस्य स्वरूपं योगितवान् कीदृशी आसीत् कथम् आसीत् रामः इत्यत्र श्रीमद्भागवते रामस्य महिमा एवं स्तूयते अभिधीयते गीयते च यम् ब्रह्मा वरुणा इन्द्रा रुद्रा मरुतः स्तुन्वन्ति त्रयस्त्रिंशत् कोटि देवताः रामम् के देवाः स्तुन्वन्ति स्तोत्रम् कुर्वन्ति प्रशंसन्ति गायनम् कुर्वन्ति के यम् ब्रह्मा चतुर्मुख ब्रह्मा यम् ब्रह्मा वरुणः यम् ब्रह्मा वरुणस्यागयः सर्वेऽपि देवाः स्तुन्वन्ति यम् कथम् स्तुन्वन्ति न शनिमागीतैः अश्लीलैः शृङ्गारोत्कटैः बीभत्सपद्यैः न स्तोत्रम् कुर्वन्ति किन्तु वेदैः साङ्गपदा क्रम उपनिषदैः गायन्ति ध्यायन्ति यम् सामगाः ध्यानावस्थित तद्गतेन मनसा ध्यानम् ध्यानम् कीदृशम् ध्यानम् केचन जनाः रामस्य जपम् कुर्वन्ति कृष्णस्य जपम् कुर्वन्ति यत्र कुत्र गच्छन्ति तत्र तत्र ॐ ॐ ॐ क्रीम् ॐ क्रीम् ॐ कृते यत्र कुत्रापि वा गच्छन्तु कदाचित् कृपणेषु मार्गेषु रथ्येषु कदाचित् शौचालये आगच्छति तदा तु राम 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 एतत् ध्यानम् न भगवतः अवमानमेतत् ब्रह्मादयः देवाः महाभावाः यम् ब्रह्मा वरुणेन्द्र रुद्र मरुतः शृण्वन्ति दिव्यैः नव्यैः भव्यैः स्तौवैः यम् ब्रह्मा वरुण इन्द्र रुद्र मरुतः शृण्वन्ति कुतो वा शृण्वन्ति कुतो वा गायन्ति यः कोऽपि वा देवस्य प्रदक्षिणाम् नमस्कारम् चमत्कारम् पुनः पुनः करोति चेत् ओहो अस्य कापि वेदना रोगः वर्तते विद्यार्थिनां यदा परीक्षाकालः भवति तदा देवालयमस्ति यावत् वर्षम् केवलम् कथालापैः अलापैः शर्मा नाटक पित्रादि कालम् नीत्वा परीक्षाकाले तु देवालयम् कृत्वा भगवतः पुरतः एवम् कृत्वा भवन्ति एवम् न एते सर्वेऽपि देवाः अपि यूयमिव वयमिव तेऽपि यदा यदा आर्ताः आर्तो जिज्ञासुरर्थार्थी ज्ञानी च भरतर्षवर्जुन माम् के उपसत्यम् कुर्वन्ति उपविशन्ति स्तोत्रम् कुर्वन्ति एते भगवान् श्रीकृष्णः कथयति अर्जुन मम स्तोतारः कुतः उपविशता कृष्णः कथयति आर्तो प्रथमतः आर्तः येन केनापि वा रोगेण वा परिस्थित्या वा तया जन आपदा कथमपि आपद्गतश्चेत् आर्ता देवान् नमस्यन्ति तथा कृष्णः कथयति आर्तो जिज्ञासुः अर्थार्थी द्रव्यार्थी ऐश्वर्यार्थी आर्तो जिज्ञासुरर्थार्थी ज्ञानी च भरतर्षभ एवम् ब्रह्मादयः देवाः रुद्रादयः देवोत्तमाः महेश्वराः इन्द्रः वरुणः एते सर्वेऽपि देवोत्तमाः जीवोत्तमपर्यन्तम् देवोत्तमाः सर्वेऽपि स्तुण्वन्ति कुतः आर्ता देवा नमस्यन्ति इत्यस्य ते अपि न अबोधभूताः ते अपि तथा च सङ्कटबन्धक्रमः इति कर्णाटकभाषायां यद् आभारकं वर्तते देवानामपि कश्चन सङ्कटप्रसङ्गः आसीदेव इति पृष्टवती साक्षात् ब्रह्मणः प्रसङ्गः आपतितः तादृशप्रसङ्गः भगवान् यदा ब्रह्मणः उत्पत्त्यम् भगवान् परमात्मनः नाभीकमलात् भगवन्नारायणस्य नाभीकमलात् चतुर्मुखभ्रम
ಸಂಜೆ ಎಲ್ಲ ಈ ಹುಡುಗರಿಗೆಲ್ಲ ಸಂಸ್ಕೃತ ತಿಳಿಸ್ತಾರೆ ಕನ್ನಡ ಹೇಳ ಯಾರಿಗಾದ್ರೂ ಕೂಡ ಆಪತ್ ಕಾಲ ಬಂದಾಗ ಭಗವಂತ ಸಂಘಟ್ರಮನ ಅಂದಾಗ ದೇವತೆಗಳಿಗೆ ಬಂತು ಅರ್ಥಾತ್ ಬ್ರಹ್ಮದೇವರ ಸಹಿತ ಏನು ಬಂತು ಬ್ರಹ್ಮದೇವರ ಪರಮಾತ್ಮನ ಹುಟ್ಟಿದ ಕ್ಷಣವೇ ಅವರಿಗೆ ನಮ್ಮಮ್ಮ ಯಾರು ಹುಟ್ಟಿಸಿದವರು ನಮ್ಮ ತಂದೆ ಯಾರು ನನ್ನನ್ನು ಇವರು ತಂದವಾಗ ತಂದೆ ತಂದೆ ಅಂತಾರೆ ತಂದೆ ಅಂತ ಯಾಕಂತಾರೆ ಅದು ಮಾಡಾಗ ನನ್ನ ಭವನಿ ಬಂದಿದ್ದೆ ಈ ಲೋಕಕ್ಕೆ ನಮ್ಮ ತಂದೆ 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 ಅಂತ ಹೇಳ್ತಾರೆ ಬ್ರಹ್ಮದೇವರು ಅಂದರು ನನ್ನ ಯಾವ ತಂದಪ್ಪ ಮಹಾರಾಜ ನಮ್ಮ ತಂದೆ ಯಾರು ಅಂತ ಬ್ರಹ್ಮದೇವರು ನೋಡಿದ್ರು ನಾ ಹೆಂಗ್ ಬಂದೆ ಸುತ್ತಮುತ್ತ ಅಪರಂಪಾರ ಬಾರಿ ವಿಸ್ತಾರದಿಂದ ಹೊರಡುವ ಘೋರ ಸಾಗರ ನಡುವು ಏನೇ ಇಲ್ಲ ನನ್ನ ಕಮಲ ಆ ಕಮಲದಲ್ಲಿ ಇರ್ತಕ್ಕಂತ ಕೂಸು ಹೊಚ್ಚು ಕಮಲದೊಳಗೆ ಅದೇ ನಾಲ್ಕು ಮಾಡಿ ಕೂಸು ಹುಟ್ಟಿದೆ ನಾಲ್ಕು ಮಾಡಿ ಕೂಸು ಹುಟ್ಟಿದ ಮೇಲೆ ಆ ಕೂಸು ಅಂತ ನನ್ನ ತಂದವನೇ ಯಾರು ಅಂದೇ ಶುರುವಾತ್ ರೀ ಅದಾದ್ರು ಬ್ರಹ್ಮ ಜಿಜ್ಞಾಸ ಬ್ರಹ್ಮಣ ಜಿಜ್ಞಾಸ ಬ್ರಹ್ಮಕರ್ತೃಕ ಜಿಜ್ಞಾಸ ಬ್ರಹ್ಮ ಮಾಡಿದ ಬ್ರಹ್ಮನ ಜಿಜ್ಞಾಸ ಶುರುವಾಯ್ತು ನಿಮಗೆಲ್ಲ ಬ್ರಹ್ಮ ಜಿಜ್ಞಾಸ ಆಗುವ ತನಕ ಏನು ಬ್ರಹ್ಮಜ್ಞೆ ಕಾಡುವುದಿಲ್ಲ ಆ ಬ್ರಹ್ಮ ಜಿಜ್ಞಾಸ ಮಾಡಿ ನಿಮ್ಮ ಬ್ರಹ್ಮಜ್ಞಾನ ಮಾಡಿ ನಿಮ್ಮನ್ನು ಕಳಿಸ್ತಾ ಇರ್ತಾರೆ ಆದ್ರಿಂದ ಮೊಟ್ಟ ಮೊದಲ ಆ ಕೂಸಿಗೆ ಅದೇ ಭಗವಂತನ ನಾಭಿಕಮಲದಿಂದ ಹುಟ್ಟಿರ್ತಕ್ಕಂಥ ನಾವು ಮಗದ ಆ ಮಗುವಿಗೆ ಆ ಕಾಲಕ್ಕೆ ಏನು ಎಲ್ಲ ಕಡೆ ನೋಡ್ತೀರಿ ಸಮುದ್ರದ ನೀರೇ ನೀರು ಹಿಂದೆ ಮುಂದೆ ಎಣಕ ಬರುತ್ತ ಮೇಲೆ ಕರೆಯ ಕೂಡ ನೀರಿ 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 ನೀರು ಅವಾಗ ಹುಡುಗ ಅಂದ್ರೆ ನನ್ನ ಯಾರು ಹುಟ್ಟಾರ ತಿಳಿದ ಹಂಗಾಯ್ತು ಅವಾಗ ಆಕಾಶವಾಣಿ ಆಯ್ತು ಆಕಾಶವಾಣಿ ಅಂದ್ರೆ ಈಗಿನ ಕಾಲಕ್ಕೂ ಆಕಾಶವಾಣಿ ಆಗ್ತಿರ್ತದೆ ಸುಳ್ಳು ಅಂತ ಆಕಾಶವಾಣಿ ಅಂದ್ರೆ ಸುಳ್ಳು ಆಕಾಶವಾಣಿ ಒಳಗೆ ಬರ್ತದ ಏನಂತ ಬರ್ತಾ ಇದೆ ನಾಳೆಯಿಂದ ಭಯಂಕರವಾದ ಮಳೆ ಆಗುವುದು ಅಂತ ಆಕಾಶವಾಣಿ ಆಗ್ತದೆ ಎಚ್ಚರಿಕೆಯಲ್ಲಿ ಎಲ್ಲರೂ ಕೂಡ ಮಳೆ ಭಯಂಕರ ಆಗ್ತದೆ ಅಂತ ಹೇಳ್ಬೋದು ತಿಂಗಳಾನುಗಟ್ಟಲೆ ಹಾಡು ಹನಿ ಅಂದ್ರೆ ಮಳೆನೂ ಇಲ್ಲ ಮಾಡುವುದಿಲ್ಲ ಮಾಡುವುದಿಲ್ಲ ಇಲ್ಲ ಆಕಾಶವಾಣಿ ಆದ್ರೆ ಒಮ್ಮೊಮ್ಮೆ ಏನಾಗ್ತದೆ ಒಣ ಹಗೆ ಮುಂದುವರಿಯುವುದು ಬಂತು ಒಂದು ಧೋ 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 ಆಗದೆ ರಾತ್ರಿ ಮಳೆ ಆಗ್ತದೆ ಇಂಥ ಆಕಾಶವಾಣಿಯಲ್ಲಿ ಆಕಾಶ ಅಂದ್ರೆ ಪರಮಾತ್ಮ ಆ ಸಂಬಂಧ ಕಾಶಿ ಇದ್ದ ಆಕಾಶ ಅಂದ್ರೆ ಪರಮಾತ್ಮರಿಗೆ ಆಕಾಶ ಆಕಾಶ ಅಂತ ತಿಳ್ಕೊಂಡಿರ್ತಾರೆ ಆಕಾಶವಾಣಿ ಆಯ್ತು ಏನಂತ ಆಕಾಶವಾಣಿ ಆಯ್ತು ಹದಿನಾರು ಆ ಹುಡುಗಂತು ಹದಿನಾರು ಇಪ್ಪತ್ತೊಂದು ಇಲ್ಲೇನಾದ್ರು ಎಲ್ ಕೆ ಜಿ ಪಿ ಜಿ ಇರ್ತಾವ್ರೆ ಸಣ್ಣ ಹುಡುಗರು ಅಂತದೇನಾದ್ರು ಶಾಲೆ ಪಡೆದನು 10, 11, 12, 13 ಕಲಿಸ್ತಾರೋ ಏನೋ ಸಣ್ಣ ಹುಡುಗರಿಗೆ ವಿಚಾರ ಮಾಡಿದ್ದು ಆ ಹುಡುಗ ವಿಚಾರ ಮಾಡಿದ್ರಿ ನಾಲ್ಕು ತಲೆ ಒಂದೊಂದ್ ತಲೆ ಇದ್ರೆ ಎರಡು ಕಲ್ಲಿಗೆ ಹಾಕ್ತಿರ್ತಾರ ನಾಲ್ಕು ತಲೆ ಆಗ್ತಾರೆ ಒಂದೊಂದ್ ತಲೆ ಇದ್ದಂತ ಅವ್ರೇನೆ ಇವ ಟಾಟಾ ಬಿರ್ಲಾ ಇವರೆಲ್ಲ ಒಂದೊಂದ್ ತಲೆ ಯಾರು ಜಗತ್ತಿನ ವೃತ್ತ ಪೊರಟ ಆರ್ಥಿಕ ಪ್ರಕರಣವನ್ನೇ ಹಾಕ್ಬಿಟ್ಟಂತ ಅವರು ಅಂತಾರು ಆ ಕಾಲಕ್ಕೆ ಆ ಹುಡುಗ ನಾಲ್ಕು ತಲೆ ವಿಚಾರ ಮಾಡಿದ ಹುಡುಗ ಏನಿರೋದು ಸಾಲ ಅಲ್ಲ ಕಲಿಸ್ಲಿಕ್ಕೆ ಅವರು ಅಲ್ಲ ಇಲ್ಲಿ 16, 21 ಅಂದ್ರೆ ಎಣಿಸ್ಕೊಂತೀರಿ ಜಗತ್ತಿನೊಳಗೆ ಎಷ್ಟು ಶಬ್ದಗಳವ ಅಕ್ಷರಗಳವ ಎಲ್ಲ ಭಗವದ್ವಾಕ್ಯ ಎಲ್ಲ ವೇದಗಳ ಅಥವಾ ನದಿಗಳ ಸಮುದ್ರದ ಸಪ್ಪಳ ಸಹಿತ ಭಗವದ್ವಾಚಿಕ ಎಲ್ಲ ಅಕ್ಷರಗಳ ಭಗವದ್ವಾಚಿಕ ಆದ್ದರಿಂದ ಅಕ್ಷರ ತನಕ ಇದೆಲ್ಲ ಭಗವದ್ವಾಚಿಕವಾದಂತಹದ್ದು ಅದಕ್ಕಾಗಿ ಆ ಹುಡುಗ ವಿಚಾರ ಮಾಡಿಕೊಂಡ್ರು ಗಗ ಗ ಐದು ಭಗವದ್ವಾಚಿಕರು ಗಂಗಮರಾಜ ಚಂದ್ರಮ್ಮ ಐದು ಐದು ಹತ್ತಾರು ಟೊಟೊಂದು 15 ಕಥನ ಚಜಯ ತಥನ ಬರಬೇಕಲ್ಲ ಟೊಟೊಂದು 14 ಹಿಂಗೆ ಎಣಿಸೋದ್ರಪ್ಪ ಅದು 21 16, 21 ಅಂದ್ರೆ ಹತ್ತ ಮತ್ತು ಪ ತಪಸ್ ಮಾಡು ಮಹಾರಾಜ ಅಂತ ಆಕಾಶವಾಣಿ ಆಯ್ತು ಮಾಡಿ ಹೋದ್ರೆ ಉಪ್ರಾಜ್ಯ ಅಂದ್ರೆ ಪಕ್ಕನ ಹೊಂದಿಬಿಡ್ತೇವಾ
ನಾ ಹೇಳಿದಂಗೆ ತಪಸ್ಸು ಮಾಡಿದೆ, ಅದರಿಂದ ನನ್ನ ಉದ್ಧಾರ ಆಗ್ತದೆ. ಮಂದಿರು ನಿನ್ನ ಉದ್ಧಾರ, ಮಹಾನುಭಾವ ನಿನ್ನ ಉದ್ಧಾರ ಕಾಣಲಿಲ್ಲ. ಜಗತ್ತಿನ ಜನರು ಎಲ್ಲರೂ ಕೂಡ ತಪ್ಪ ತಪಸ್ಸು ಮಾಡ್ಬೇಕ್ರಿ. ಹೇಳ್ರಿ ಅಂತ ನೋಡುಗರು ಹೋಗಿ ಬಂದೇವೆ ತಪಸ್ಸು ಕೂಡ ಅಂದ್ರೆ ಏನ್ ಗತಿ ಆಗುತ್ತೆ ನಮ್ದು? ಇವರು ಬಿಟ್ರೆ ಪತ್ರ ಆಗ್ತದೆ, ಪತನ ಅಧಪಾತ ಆಗ್ತದೆ ಅಂತೇಳಿ. ಏನು ತಪ್ಪ? ನಾವು ಮಾಡುವ ತಪ್ಪ, ನೀವು ಮಾಡುವ ತಪ್ಪ, ಬ್ರಹ್ಮದೇವರು ತಪ್ಪ, ಎಲ್ಲರೂ ಒಂದು ತಪ್ಪ. ಅದು ಏನ್ರಿ ತಪ ಆಲೋಚನೆ? ಶಾಸ್ತ್ರ ಅವಲೋಕನ ಮಾಡುವಾಗ ತಪಸ್ಸು ಅಂತ ಆಕಾಶವಾಣಿ ಆಯ್ತು. ಕಂಚಿ ತಪಸ್, ಕಂಚಿ ತಪ ಉಪನಿಷತ್ತು ಬರ್ತಾ ಇದೆ. ಆದ್ರಿಂದ ತಪಸ್ ಮಾಡು ಅಂತ, ಆಲೋಚನೆ ಮಾಡು ಅಂತ ಹೇಳ್ಕೊಂಡು ಅವ್ರಿಗೆ ಬ್ರಹ್ಮದೇವರಿಗೆ ತಪ ಅಂದ್ರೆ ಸೃಷ್ಟಿಯನ್ನು ಮಾಡುವಂತಿರುವ ಭಗವಂತನ ಅಪ್ಪಣೆ ಆದಂತೆ ಆಗ್ತಾ ಇದೆ. ಆದ್ದರಿಂದ ಆ ಬ್ರಹ್ಮದೇವರು ತಮಗೆ ಸಂಕಟ ಬಂದಾಗ ಏನು ಮಾಡಬೇಕು ಅನ್ನೋ ರೋಗದ ದೃಷ್ಟಿಯಿಂದ ಅವರು ಕೂಡ ಅವರು ವಿಳಂಬರ ಮಾಡ್ತಾ ಇದ್ದಾರೆ. ಏನಮ್ಮನ ಗೊತ್ತಾಗಲಿಲ್ಲ. ಆ ಕಾಲಿ ಪರಮಾತ್ಮ ಅವರಿಗೆ ಚತುಷ್ಟೋತಿ ಭಾಗವತವನ್ನು ಉಪದೇಶವನ್ನು ಮಾಡಿದ್ದಾನೆ. ಈ ರೀತಿಯಾಗಿ ಒಂದೊಂದು ರೀತಿಯಿಂದ ಒಬ್ಬೊಬ್ಬ ದೇವತೆಗಳಿಗೆ, ಇಂದ್ರದೇವರಿಗೆ, ರುದ್ರದೇವರಿಗೆ ಏನೇನೋ ಸಂಪತ್ತುಗಳು, ಆಪತ್ತುಗಳು, ವಿಪತ್ತುಗಳು, ಕುತ್ತುಗಳು ಮುಚ್ಚಿದ್ರು ಅಂದ್ರೆ ಆವಾಗ ಭಗವಂತನನ್ನು ಅವರೆಲ್ಲ ಧ್ಯಾನ ಮಾಡ್ತಾ ಇದ್ದಾರೆ. ಆದ್ದರಿಂದ ಹಾಗೆ ಎಂ ಬ್ರಹ್ಮ ವರುಣ ಇಂದ್ರ ರುದ್ರ ಮರುದ್ರ ಈ ಶ್ಲೋಕದ ಅರ್ಥ ಆಗ್ಬೇಕಾದ್ರೆ ಹನ್ನೆರಡು ಭಾಗವತ ಹೇಳ್ಬಹುದು. ಇದ್ರ ಮೇಲೇನೆ ರುದ್ರದೇವರಿಗೆ ಏನಾಯ್ತು ಪ್ರಸಂಗ? ಇಂದ್ರದೇವರಿಗೆ ಎಷ್ಟಲ್ಲ ಪ್ರಸಂಗ ಬಂತು. ಆದ್ದರಿಂದ ಎಂ ಬ್ರಹ್ಮ ವರುಣೇಂದ್ರ ರುದ್ರ ಮರುತಃ ಸುನ್ವಂತಿ ದಿವೈಸ್ತವೈ ವೇದೈ ಸಾಂಗ ಪದ ಕ್ರಮ ಉಪನಿಷದೈ ಗಾಯಂತಿ ಧ್ಯಾಯಂತಿ ಎಂ ಸಾಮಗಾಃ ಧ್ಯಾನಾವಸ್ಥಿತ ತದ್ಗತೇನ ಮನಸ ತತ್ವಪ್ರಕಾಶ ಹೇಳಂಗ ಹ್ಯಾಂಗಾಗುತ್ತೆ ಧ್ಯಾನ ಅಂದ್ರೆ ಚಿಂತಾ ಸಂತಾಪ ದೇವೋದ್ಭವತಿ ಮುಖರಾಶಿರುಗಾಜಿರುರಂ ಸದ್ವಿ ವೈರಾಗ್ಯ ಭಕ್ತಿ ಶ್ರುತಿ ಮತಿ ನಿಯತ ಜ್ಞಾನ ಅದರಿಂದ ಧ್ಯಾನ. ಇದಕ್ಕೆ ಧ್ಯಾನ ಅಂತಾರೆ. ಆದ್ದರಿಂದ ಇಂಥ ಧ್ಯಾನ ಮಾಡಿದವರು ನಿಯತ ಜ್ಞಾನ ಧ್ಯಾನ ಯೋಗಾತ್ ಗಮ್ಯಂ ನಮ್ಯಂ ರಮ್ಯಂ ಸುಗತೋಪಮ್ಯಂ ಇಂಥ ಭಗವಂತರನ್ನ ನಮ್ ನಮ್ಮ ಒಂದೇ ಮುಕುಂದಾಭಿರಮನ ಮನಂ ಬ್ರಹ್ಮ ವೇದಾಂತ ವೇದ್ಯ ಮಧ್ಯೆ ಧಾಂಗ. ಈ ರೀತಿಯಾಗಿ ಇಂಥ ಅದ್ಭುತವಾಗಿರ್ತಕ್ಕಂಥ ಭಾಗವತವನ್ನ ಇಂಥ ತೋಟ ದೇವತೆಗಳು ಮಾಡ್ತಾ ಇದ್ದಾರೆ, ಹೊಗಳ್ತಾ ಇದ್ದಾರೆ, ಹಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಇವತ್ತಿನ ದಿವಸ ನಾವು ಹೋಗಿ ಮುಟ್ಟತಕ್ಕಂಥ ಗಂಗಾಧಹರಿ ಅಂತ ಹುಡುಗರು ಕೆಲವು ಹುಡುಗರು ಅಪೇಕ್ಷೆ ಮಾಡ್ತಾರೆ. ಗಂಗಾಧಹರಿ ಸಂಸ್ಕೃತದೊಳಗೆ ಭಾವಗೀತ ಭಾವಗೀತ ಅಂತ ಹೇಳ್ತಕ್ಕಂಥ ಒಂದು ಏತಾದ ಪ್ರಕಾರ ಲಿರಿಕ್ಸ್ ಅಂತಾರೆ ಇಂಗ್ಲಿಷ್ ಕನ್ನಡಕ್ಕೆ. ಭಾವಗೀತ ಅಂದ್ರೆ ಏನ್ರಿ? ನಿರ್ತಿರಂತ ಆಪು ಆಪು ತನಕ್ಕೆ ತಾನೇ ಸ್ಫೂರ್ತಿಯಿಂದ ಅದು ತಾನಾಗಿ ಚಿಮ್ಮಿ ಬರಬೇಕು, ಮುಖದಿಂದ ಹೊರಹೊಮ್ಮೆ ಬರಬೇಕು. ಇಂಥದ್ದು ಕಾಂಗ ತಗೊಂಡು ಮಜಿ ತಗೊಂಡು ಅದನ್ನ ಕಾಟ್ ಹಾಕು, ಇದನ್ನ ಗೀಟ್ ಹಾಕು, ಅದನ್ನ ಹರಿದು ಹಾಕು, ಹಿಂಗಲ್ರಿ. ಶುರುವಾಯಿತು ಅಂದ್ರೆ ನಿರಂತರವಾಗಿ ಗಂಗಾ ಪ್ರವಾಹದಿಂದ ನಿರಂತರಾಗಬೇಕು ವಾಸುದೇವಿ ಅಂತ. ಅದಕ್ಕೆ ಭಾವಗೀತ ಭಾವಗೀತ ಅಂತ ಹೇಳಿದ್ರು. ಭಾವಗೀತ ಅಂದ್ರೆ ವಿಚಾರ ಮಾಡಿದ್ದಲ್ರಿ, ತನಕ್ಕೆ ತಾನೇ ಬರಬೇಕ್ರಿ. ಏಕ್ದಮ್ ಒಬ್ಬ ದೃಷ್ಟಿ ಅವನೇ ವಾಲ್ಮೀಕಿ ಸಮಸಾನ ನೀವರೆಗೆ ಸ್ನಾನ ಮಾಡಿದ, ಸ್ನಾನ ಮಾಡಿ ಎಲ್ಲಿಂದ ಬದಲಿಯಾಗಿ ಬಿಟ್ಟುಕೊಂಡಿದ್ದ. ಆವಾಗ ಒಮ್ಮೆಗೊಮ್ಮೆನೆ ಅಲ್ಲೊಬ್ಬ ಬ್ಯಾಡ್ರ ಅವ್ನು ಬಂದ. ಬ್ಯಾಡ ಅಂದ್ರೆ ಯಾರಿಗೂ ಬ್ಯಾಡ, ಅವರು ಮಂದಿನ ಹೊಡೆ ಅವರು ಬಡಿ ಅವರು ಯಾರು ಬೇಕಾಗ್ತಿರ್ತಾರ ಬ್ಯಾಡ್ರವ್ರು. ಆ ಬ್ಯಾಡ್ರ ಅವ್ನು ಬಂದ. ಕೃಷಿದಾಗ ಸ್ನಾನ ಮಾಡಿಕೊಂಡು ತಣ್ಣೀರಲ್ಲಿ ನಿಂತ್ಕೊಂಡಿದ್ದಾನೆ. ಅವ್ರು ಊಟಕ್ಕೆ ಹಾಕ್ಬೋದು, ಮುಣಗ ಹಾಕ್ತಾ ಮೇಲೆ ಆ ನದಿಯ ದಂಡಿ ಮೇಲಿನ ಒಂದು ಗಿಡದ ಮೇಲೆ ಎರಡು ಹಕ್ಕಿ ಗಣ ವ್ಯಕ್ತಿಗಳು ಅವ ಎರಡು ಹಕ್ಕಿ ಪಾಪ ಆನಂದದಿಂದ ರಸ ನಿಮಿಷಗಳನ್ನು ಗುಟುಕರಿಸ್ತಾ ಅಲ್ಲೇ ನಿಂತ್ಕೊಂಡಿದ್ದು. ಅದನ್ನ ನೋಡಿ ನಾವು ಬೇಡ ಮಂದಿ ಚಲೋ ಇರೋದು ಬೇಡ, ಅವ್ರು ಯಾರಿಗೂ ಆನಂದದಿಂದ ಇರಬಾರ್ದ್ರಿ. ಮನೆಯಾಗ ಏನು ಹೆಂಡಿಗೆ ಬಡದಾಡ್ಕೊಂಡಿದ್ದೋ ಏನಾಗಿದ್ದೋ ಏನೋ, ಇವರೇನು ಆನಂದದಿಂದ ಎರಡೂ ಪಕ್ಷಿಗಳು ಕೂಟ ಇದ್ದು ಅಲ್ಲಿ ಬಂದ ಬಾಣ ಬಿಟ್ಟುಬಿಟ್ಟ. ಗ್ರಂಡ ಪಕ್ಷಿ ತಾಗಿ ಸತ್ತ ಬಿದ್ದು ಬಿಡಿತು, ಹೆಣ್ಣು ಪಕ್ಷಿ ಅದ್ರ ಮೇಲೆ ಬಿದ್ದು ಶೋಕ ಮಾಡಲಿಕ್ಕೆ ಹಳ್ಳಿ ಕಟ್ಟಿ ಬಿಡಿತು. ಅಲ್ಲಿ ಮೇಲೆ ಸ್ನಾನ ಮಾಡ್ತಿದ್ದ
ಋಷಿ ಅದನ್ನು ನೋಡಿದ. ನೋಡಿದಾಕ್ಷಣ ಅವನ ಹೃದಯದೊಳಗೆ ದುಃಖ ಉಕ್ಕಿ ಬಂತು. ಉಕ್ಕಿ ಬಂದು ತನಗತಾನೇನೆ ಮಾನಿಷಾದ ಪ್ರತಿಷ್ಠಾಂತ್ವಂ ಅಗಮಃ ಶಾಶ್ವತಿ ಸಮಃ ಯತ್ ಕ್ರೌಂಚ ಮಿಥುನಾರೇಕಂ ಅವಧಿ ಕಾಮಮೋಹದ. ಪಾಪಿಯಾದಂಥವನೇ, ನಿನಗೇನೋ ಮಾಡಿದ್ದುವ, ಬೈದಿದ್ದುವ, ಹೊಡೆದಿದ್ದುವ, ಬಡಿದಿದ್ದುವ, ಅದ್ರ ಪೈಕಿ ಅದನ್ನ ಈ ರೀತಿ ಬಂದ್ ಹಾಕಿರಿ, ಅದಕ್ಕಾಗಿ ನೀನು ಸರಿಯಾಗಿ ಆಗ್ಬಾರ ಅಂತ ಹೇಳ್ಕೊಂಡು ಶಾಪವನ್ನು ಕೊಟ್ಟಿದ್ದಾರೆ. ಇದು ಮೊದಲನೇ ಭಾವಗೀತ ಪ್ರಪಂಚದೊಳಗೆ, ಮೊಟ್ಟ ಮೊದಲನೇ ಭಾವಗೀತ. ಅದೇ ಋಷಿ ಮುಖದಿಂದ ಏನು ಬಂತು ಅವನ ಬಾಯಿಂದ, ಅದು ಅನುಷ್ಠಾನ ಸಂದರ್ಶನವಾಗಿ ಬಂತು. ಶೋಕ ವಿಧಾನೋತ್ಸಾಹ ಶ್ಲೋಕತ್ವ ಮಾಪದ್ಯತೆ ಎಸ್ ಶೋಕ ಶ್ಲೋಕ ಆಯ್ತು, ಶ್ಲೋಕ ಶೋಕ ಆಯ್ತು, ಶೋಕ ಶ್ಲೋಕ ಆಯ್ತು. ಕೆಲವರು ಶ್ಲೋಕ ಶೋಕ ಆಗ್ತಾರೆ, ಶ್ಲೋಕ ಶ್ಲೋಕ ಆಯ್ತು. ನಿಷಾದ ವಿಧಾಂಡಗದರ್ಶನೋತ್ಸಾಹ ಶ್ಲೋಕತ್ವ ಮಾಪದ್ಯತೆ ಎಸ್ ಶೋಕ. ಆಮೇನು ಬರೋ ಅದೇ ಛಂದಸ್ಸಿನೊಳಗೆ ಇಡೀ ರಾಮಾಯಣ ಅಲ್ಲ, ಸಂಪೂರ್ಣ ರಾಮಕಥಾ ಬಂದ. ಅದೇ ವಾಲ್ಮೀಕಿ, ವಾಲ್ಮೀಕಿ ಅಂತ ಬ್ರಹ್ಮದೇವರ ಅನುಗ್ರಹದಿಂದ ಆ ವಾಲ್ಮೀಕಿ ಇಂಥ ಅತ್ಯದ್ಭುತವಾಗಿರತಕ್ಕಂಥ ಏಳು ಕಾಂಡಗಳು, 25,000 ಪದ್ಯಗಳು, ಒಂದಲ್ಲ ಎರಡಲ್ಲ, ಅಂಥ ಅದ್ಭುತವಾದ ರಾಮಾಯಣ ಮೊಟ್ಟ ಮೊದಲನೇ ಭಾವಗೀತ ಅಂತ ಹೇಳಬಹುದು. ಇತಿಹಾಸ ಕಾಲದೊಳಗೆ ಶಂಕರಾಚಾರ್ಯರು ಮೊಟ್ಟ ಮೊದಲನೇ ಭಾವಗೀತದ ಪ್ರಣೇತಾರರು ಏನೋ ಅಂತಲೂ ಹಾಗೆ ಒಂದು ವಿಚಾರ ಬರ್ತಾ ಇದೆ. ಶಂಕರಾಚಾರ್ಯ ಜೀವನದೊಳಗೆ ಒಂದು ಅದ್ಭುತವಾದಂತಹ ಪ್ರಸಂಗ. ಸಣ್ಣ ಹುಡುಗ, ಕಾಲಿಟಿ ಕಾಲಿಟಿ ಅಂತ ಊರು, ಆ ಕಾಲಿಟಿ ಊರೊಳಗೆ ಅವರಪ್ಪ ದುರ್ಗಾದೇವಿ ಪೂಜಾ ಮಾಡುತ್ತಿದ್ದ ಪೂಜಾರಿ. ಒಂದು ದಿವಸ ಎಲ್ಲೋ ಬೇರೆ ಪರಸ್ಪರ ಹೋಗ್ಬೇಕಾಯ್ತು. ಮಗನಿಗೆ ಶಂಕರಿ ಹೇಳ, ಏ ಶಂಕರ ಇವತ್ತು ಹೋಗಿ ದೇವಿ ಪೂಜಾ ಮಾಡ್ಕೊಂಡು ಬಾ. ಭಾಳ ಒಮ್ಮೆ ಇಲ್ಲ ತಮ್ಮನಿಗೆ ಸಣ್ಣ ಸಣ್ಣ ಹುಡುಗರಿಂದ ಪೂಜಾಕ್ ಭಾಳ ಒಮ್ಮೆ ಇರ್ತಾವ್ರಿ, ಮುಂದೆ ಬಿಟ್ಟೆ ಬಿಡ್ತು ದೇವ್ರು ಇಲ್ಲ. ಬುದ್ಧಿ ಇಲ್ಲದೆ ಇದ್ದಾಗ ಏನ್ ಮಾಡ್ತು, ಏನ್ ಘಟ್ಟಿ ಬಾರಿಸ್ತಾವ, ಏನ್ ಅಂದನ್ ಮಾಡ್ತಾವ, ಎಲ್ಲ ಅಟ್ಟಾಸ ಮಾಡ್ತಾವ್ರಿ ಹುಡುಗರು. ದೇವಳಿಗೆ ಬಂದಂಗ್ ಬಂದಂಗ್ ಬಂದಂಗ ಅಂದ್ರೆ ದೇವರು ಇಲ್ಲ, ದಂಡ್ರು ಇಲ್ಲ, ಪೂಜಾಕ್ ಪೂಜಾ ಪೂಜಾ ಹೋಗ್ತೇವೆ ಪೂಜಾನೆ. ಐ ಹುಡುಗ ಸಣ್ಣ ಹುಡುಗ, ಏ ಅಪ್ಪ ನಾ ಮಾಡ್ಕೊಂಡ್ ಬರ್ತೇನೆ ಬಿಡು ಅಂತ ಹೇಳಿ ಹೋದ್ರೆ ಅಲ್ಲಿ ಏನ್ ನೀರ್ ಹಾಕ್ತು ಅಭಿಷೇಕ್ ಮಾಡಿದ್ದು, ಆಮೇಲೆ ಪುನಃ ಆಕೆಗೆ ನೈವೇದ್ಯ ಕೊಡ್ಬೇಕಲ್ಲ, ಹಾಲಿನ ಇದನ್ನು ತಗೊಂಬಂದಿತ್ತು ಅವರಪ್ಪ ದಿನ ಹಾಲು ನೈವೇದ್ಯ ಇಟ್ಟು ತಗೊಂಬರ್ತಿದ್ದ. ಅದರಿಂದ ಈ ಹುಡುಗ ಅದನ್ನ ಹಾಲು ಕುಡಿ ಅಂತ ತಿಳ್ಕೊಂಡು ಮುಂದೆ ಹಿಡಿತು. ಕಲ್ಲಿನ ದೇವರದು ಅದೇನು ಕುಡಿಬೇಕು, ಕುಡಿದಾಗ ಯಾರು ನೈವೇದ್ಯ ಹೇಳ್ತಿದ್ದೆ, ನೈವೇದ್ಯ ಅವ್ರು ಪಕ್ಕ ಗೊತ್ತಿತ್ತು. ಇಲ್ಲಿ ನಾನು ಎರಡು ಕಡೆ ಬಿಟ್ಟೆ ಅಂದ್ರೆ ಎರಡು ಪೈಕಾದ್ರು ತಿರುಗಿಲ್ಲ ಹೇಳ್ತಂತ. ಒಂದು ದಿವಸ ಯಾರೇ ದೇವರು ತಿಂದ ಅಂದ್ರೆ ನೈವೇದ್ಯ ಸಾಮಾನ್ ಬರೋದು, ದೇವರಿಗೆ ನೈವೇದ್ಯ ಯಾರು ಪಕ್ಕ ಕಟ್ಟೆ ಇರ್ತದೆ. ಆದ್ದರಿಂದ ಆ ಹುಡುಗನಿಗೆ ಏನು ಗೊತ್ತಲ್ಲ, ಅದಕ್ಕೆ ಆ ಹಾಡಿನ ತನ್ನ ತಂದಿಗೆ ಏನ ದೇವಿ ಮುಖಕ್ಕೆ ಸಿಗಿತು, ಇಲ್ಲ ತಲ್ಲಿನ ಮೂರ್ತಿ. ಅವಾಗ ಹಳ್ಳಿ ಕಟ್ಟಿಬಿಡ್ತು, ಇಲ್ಲ ನಮ್ಮ ಅಪ್ಪ ದಿನ ಅವನು ನೈವೇದ್ಯ ಇಟ್ಕೊಂಡು ಬಂದು ನಮ್ಗೆ ಹಾಲು ಕುಡಿಸ್ತಿದ್ದ, ಅದರಿಂದ ನೀನು ನೈವೇದ್ಯ ಅವ್ರು ಸ್ವೀಕಾರ ಮಾಡ್ತಾ ಇದ್ದಿ, ನಾವು ಮಂದಿರ ಪೂಜಾಕ್ಕ ನೀವು ಉಳಿದು ಹಳ್ಳಿ ಕಟ್ಟಿಬಿಡ್ತು, ಹಳ್ಳಿ ಕಟ್ಟು ಹೊರತಂದ್ರೆ ಯಾರು ಕಲ್ಲಿನ ಮೂಲ ಹತ್ತು ಇಲ್ಲ ಇಲ್ಲ. ಅವ ಹಂಗೆ ಕೂತಿಟ್ಟಳು ಕಲ್ಲಿನ ಮೂರ್ತಿ. ಆಮೇಲೆ ಈ ಹುಡುಗ ಹಂಗಾರೆ ನೀ ತಗೊಂಬದಲ್ಲ, ನಾನು ಉಂಡಿಲ್ಲ ಅಂತ ಅಮ್ಮ ಅಪ್ಪ ಬೈತಾನ, ನಿನ್ ನೈವೇದ್ಯ ಕೊಟ್ಟಿಲ್ಲ ಅಂತ, ಅದಕ್ಕೆ ನಾನು ಕೊಡೋ ಸಟ್ಟು ಬಿಡ್ತೀನಿ ಅಂತ ಹಿಡ್ಕೊಂಡು ಹೋಗ್ಕೊಂಡು ಬಂದ ತಾಯಿ ಕಾಲಿನ ಪಟ್ಟ ಅಂತ ತಲೆ ಹಾಕ್ಬಿಡ್ತು, ನಮ್ಗೆ ತೆಂಗಿನಕಾಯಿ ಕಾಲಿನ ಹೊಳಿತೇನೆ ಅಂತ. ದೇವಿಗೆ ಕರುಣ ಬಂತಂತ, ಅಲ್ಲ ಸಾಯ್ತದ ಬಾ ಹುಡುಗ ಅಂತ ತಿಳ್ಕೊಂಡು. ಆಮೇಲೆ ಆ ತಾಯಿ ಅವನ ಕೈಯೊಳಗಿಂದ ಕುಶಿನ ಕೈಯೊಳಗಿಂದ ತಂಬಿಟ್ಟುಕೊಂಡು ಅದನ್ನೆಲ್ಲ ಗಟ್ಟ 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 ಕುಡಿದು ಬಿಟ್ರು. ಕುಡಿದ್ರು ಅಲ್ಲಿ ನೀವು ಎಲ್ಲ ಕುಡಿದ್ರೆ ಎಲ್ಲ ನಿನ್ನ ಒಳ್ಳಿ ಹಾಕೊಂಡ್ರಿ ನಾವು ಉಪವಾಸ ಆಯ್ತು ಅಂತ ಅಂತ ತಿಳ್ಕೊಂಡು ಖಾಲಿ ಬಿದ್ದಿತ್ತು. ಅಯ್ಯೋ ನಾವು ಉಪವಾಸ ಮತ್ತೆ ಅಲ್ಲಿ ಕಟ್ಟಿರೋ ಮಹಾರಾಯ, ಮಗಳ ತಿನ್ನುದಿಲ್ಲ ಕುಡಿಯುವುದಿಲ್ಲ ಅಂತ ಹೇಳ್ತೀವಿ, ಕುಡಿಬೇಕು ಅಂತ ಹೇಳ್ತೀವಿ. ಹಳ್ಳಿ ಕಚ್ಚಿ ಬಿಡ್ತ ಹುಡುಗ, ಹಳ್ಳಿ ಕಚ್ಚಿದಾಗ್ತೇನೆ. ಅವಾಗ ತಾಯಿಗೆ ಕರುಣ ಬಂದು, ಛೇ ಪಾಪ ನಿನ್ನ ಪಾಲಿನ ಹಾಲು ನಾನು ಒಡ್ಲಿಕ್ಕೆ ಹಾಕೊಂಡಪ್ಪ, ನೀವು ಉಪವಾಸ ಅದೇ ಈ ಮನೆಗೆ ಹೆಂಗ ಹೋಗ್ತೀನಿ ಮೇಲೆ ಇಲ್ಲಿ ಬಾ ಅಂತೇಳ ಕೂಸಿಂದ ಎತ್ತಿ ತನ್ನ ತೊಡಿ ಮೇಲೆ ಕೂಸ್ಕೊಂಡು ತನ್ನ ಹಾಲು ಆ ಕೂಸಿ ಕೊಡ್ತ. ಆ ಕೂಸ ಆ ಹಾಲು ಕುಡಿದ್ರಿ ಸ್ಫೂರ್ತಿ ಬಂದು ಹೊರಟದು. ಸಾಕದು ಈ ದ್ರವಿಡ ದೇಶದ್ದು ದಳದ ಬಳ್ಳಿ ಬರುವಲ್ಲ, ಆ ದ್ರವಿಡ ದೇಶದ್ದು ಕೈಯಾಗ ಏಕ್ದಮ್ಮ ಹಾಲು ಕುಡಿಸಿದ್ಲು. ಅಕ್ಕಿ ಮಕ್ಕಳಿಗೆ ಯಾರಿಗೂ ಸಿಕ್ಕಿದ್ದಿಲ್ರಿ,
ಪಾರ್ವತಿ ಮಕ್ಕಳು ಇಬ್ಬರು ಮಕ್ಕಳು, ಒಬ್ಬ ಗಣಪ ಇನ್ನೊಬ್ಬ ಸ್ಕಂದ. ಗಣಪ ಅಂದು ಆನೆಯೇ ಆನೆ, ಅವನೇನು ಕುಡಿಲಿಲ್ಲ ಇದು ಹಾಲು. ಆದ್ದರಿಂದ ಪುನಃ ಸ್ಕಂದ ಹುಟ್ಟಿದಾಗ ಅದನ್ನು ಯಾರು ಮಾಡಲ ಯಾರ್ಯಾರೋ ನಕ್ಷತ್ರ ದೇವತೆಯ ಬಂದು ಕೃತಿಗಾನ ಬಂದು ಎಲ್ಲ ಕೂಡಿಸಿದ್ರು. ಆರು ಮಾರಿ ಎದುರುಗಳು ಒಂದು ಬಾಯಾಗಿ ಸಹಿತ ತಾಯಿ ಹಾಲು ಬೀಳಿಲ್ಲ. ಶಂಕರ ಮಕ್ಕಳಾಗಿರತಕ್ಕಂಥ ಗಣಪತಿ ಗಾಲಿ ಅಥವಾ ಆ ಸ್ಕಂದ ಗಾಲಿ ತಾಯಿ ಹಾಲು ತಿಳಿದು ಗೊತ್ತಿಲ್ಲಂತೆ. ಅದು ಆ ತಾಯಿಯ ಹಾಲಿನ ರುಚಿ ಕಂಡನು ಶಂಕರ ಅನ್ನೋ ಹುಡುಗ ಹುಡ ಶಂಕರ, ಆ ಶಂಕರ ಆ ಹಾಲು ಕೊಡುದಂತೆ. ಅದು ತಾನೇ ಹೇಳ್ಕೊಂಡಿದ್ದಾನೆ ಇಷ್ಟಂದ ಕೂಡಲೇ ತಾಯಿ ಹಾಲು ತುಟಿ ತಟಕ್ಕೆ ಒಂದು ಹನಿ ತಾಕಿದ ಕೂಡಲೇ ಜನೋದಯ ಹೋಯ್ತಂತೆ. ಅವ್ರಿಗೆ ಅವರೇ ಹೇಳ್ತಾರೆ, ದಯಾವತ್ಯ ದತ್ತಂ ದ್ರವಿಡ ಶಿಜುರಾ ಸ್ವಾಧ್ಯ ತವಜತ ಕವೀನಾಂ ಪ್ರೌಢಾನಾಂ ಅಯನೆ ಕಮನೀಯ ಕವಯಿತ. ಅವ ನನ್ನಂತ ದಾಖಲೆ ಜಗತ್ತೊಳಗೆ ಇದ್ದಿದ್ದಿಲ್ಲ. ನಾನು ಶತಮೂರ್ಖ, ಇಷ್ಟು ನಾನು ನಿರಕ್ಷರ ಕುರ್ಚಿ, ಇಂಥ ನನಗೆ ಇವತ್ತು ದೊಡ್ಡ ಕವಿಯಾಗಿ ಎಷ್ಟು ಗ್ರಂಥಗಳನ್ನು ಬರೆದಿದ್ದೇನೆ, ಎಷ್ಟು ಪ್ರಕರಣಗಳನ್ನು ಬರೆದಿದ್ದೇನೆ, ಇದೆಲ್ಲ ಅವ ನಿನ್ನ ಹಾಲಿನ ಪುಣ್ಯ. ತವಸ್ತನ್ಯಂ ಅದನ್ನು ಹೇಳ್ತದ ಹುಡುಗ, ನೀನ್ ಬಾಯಿಂದ ಬಂದು ನೋಡಿ ಶ್ಲೋಕ. ಇದು ಭಾವಗೀತ, ಕಾಲಿಲ್ಲ, ಮಹಿ ಇಲ್ಲ, ಬೆನ್ನಿಲ್ಲ, ಬರೆಯೋದಿಲ್ಲ, ಏನಿಲ್ಲ ಇಲ್ಲ, ನಿಂತಿಕ್ಕೆಲ್ಲ ಹಾಗೆ ಹುಡಿ ಹೇಳಲಿಕ್ಕೆ ಹೆಚ್ಚುಬಿಡ್ತು. ತವಸ್ತನ್ಯಂ ಮೊನ್ನೆ ಕುಹಿನಗಿರಿ ಕನ್ನೇ ಹೃದಯದ ವಯಪ್ಪಾರ ಪರಿಹೋಗಿ ಸಾರಸ್ವತೆಯಲ್ಲಿ ದಯಾವತ್ಯ ದತ್ತ ನನ್ನ ದಯ ಮಾಡಿ ದಯಾವತ್ಯ ದತ್ತ ದ್ರವಿಡ ಶಿಶು ದ್ರವಿಡ ಕೂಸು ನಾನು ದಯಾವತ್ಯ ದತ್ತ ದ್ರವಿಡ ಶಿಶುರಾ ಸ್ವಾಧ್ಯ ಕವಯತ ಕವೀನಾಂ ಪ್ರೌಢಾನಾಂ ಅಜನಿ ಕಮನೀಯ ಕವಯಿತ. ಹೇಳ್ತಾ ಇದೆ ಹುಡುಗ ಅನೇಕ ರೀತಿಯ ತಾಯಿಯನ್ನ ಶಂಕರಾಚಾರ್ಯರು ಒಂದು ಎದುರು ಮಾಡಿದ್ರು. ಆ ಸೌಂದರ್ಯದ ಹಾಗೆ ತಾಯಿಯನ್ನು ವರ್ಣನ ಮಾಡಿದ್ದಾರೆ, ಅದ್ಭುತ ವರ್ಣನ ಮಾಡಿದ್ದಾರೆ. ಅವರೇನಂತ ವರ್ಣನ ಮಾಡಿದ್ರು ಹೇಳ್ತಾ ಇದ್ದಾರೆ ಶಂಕರಾಚಾರ್ಯರು ತಾಯಿಯ ಮಹಿಮಾವನ್ನ. ಅವ ಜಗತ್ತಿನೊಳಗೆ ಎಷ್ಟು ಮಂದಿ ಶ್ರೀಮಂತರಾಗಿಲ್ಲ, ಶಾಣ್ಯರಾಗಿಲ್ಲ, ಆದರೆ ಶ್ರೋ ಜ್ಞಾನವಾಗುವಂತಾರೆ ಅಂತೂ ಆ ರೀತಿಯಾಗಿ ಕೇಳ್ಕೊಂಡಿದ್ದಾರೆ. ತಾಯಿಯನ್ನ ಅನೇಕ ರೀತಿ ವರ್ಣನ ಮಾಡ್ಯಾರ. ತವ ಜನನೇತಾ ಡಂಗ ಮಹಿತ ಸುಧಾಮಪ್ಯಾಸ್ವಾದ್ಯ ಸುಧಾಮಪ್ಯಾಸ್ವಾದ್ಯ ಪ್ರಗಭಯ ಜರಾ ಮುಚ್ಚು ಹರಿಯಂ. ಏನಾಗ್ತಾರೆ ಪ್ರಪದ್ಯಂತೆ ವಿಶ್ವೇ ಸುಮೃಣಾ ಕರಾರಂ ಯಕ್ಷೇರಂ ಕಬರಿ ತವತಃ ಕಾಲಕಲನ ನ ಶಂಭೋಸ್ತನುಮೂಲಮ್ಮ ತವಜನನಿತಾಟಂಕ ಮಹಿತ. ಆದ್ದರಿಂದ ಶ್ರೀಯೋ ದೇವ್ಯಾ ಕೋವ ಕಭವತಿ ಪತಿಹಿ ಕೈರಪಿ ಪತಿಹಿ. ನೋಡಮ್ಮ ಲಕ್ಷ್ಮೀಪತಿ ಆಗುವುದು ಸುಲಭ ಜಗತ್ತು. ನೋಡಿದ್ರೆ ಬ್ಲಾಕ್ ಮಾರ್ಕೆಟ್ ಮಾಡಿ ಎಲ್ಲರೂ ರೊಕ್ಕ ಮಣ್ಣಿನ ಟೊಪ್ಪಿ ಹಾಕ್ಬಿಟ್ಟ ಅಂದ್ರೆ ಅವನೇನು ಕೊಟ್ಟಾರ. ಈಗ ಲಕ್ಷ್ಮೀಪತಿ ಲಕ್ಷ್ಮೀಪತಿ ಅಂತ ಮಂದಿ ಮಾತಾಡ್ತಾರೆ, ಜಾತಿ ಬಳಸ್ತಾರೆ ಲಕ್ಷ್ಮೀಪತಿ ಅಲ್ಲ. ಹೇಳ್ತಾ ಇದ್ದಾರೆ ಟಾಟಾ ಬಂದ ಲಕ್ಷ್ಮೀಪತಿಗಳು ರೊಕ್ಕ ಧರಿಸಿದ್ರು ಅಂದ್ರೆ ಶ್ರೀಯೋ ದೇವ್ಯ ಕೋವ ನಭವತಿ ಪತಿ ಕೈರಭಿಧನೇ. ಅದೇ ರೀತಿಯಾಗಿ ಯಾರು ಸರಸ್ವತಿ ಕಂಡ್ರು ಆಗ್ಬಹುದು. ಬಹಳ ಹೋದ ಜನೇ ಆದ ಪ್ರಸ್ತಾಪ ಬಂದ ಅದರಿಂದ ದೊಡ್ಡ ಪ್ರೊಫೆಸರ್ ಆದ ಅಂದ್ರೆ ಅವನೇ ಸರಸ್ವತಿ ಕಂಡ ಶಾರದಾಪತಿ ಅಂತ ಹೇಳ್ತಾ ಇದ್ದಾರೆ. ಶಾರದಾಪತಿನೂ ಆಗ್ಬಹುದು ಮತ್ತು ಲಕ್ಷ್ಮೀಪತಿನೂ ಆಗ್ಬಹುದು, ಆದ್ರೆ ಪಾರ್ವತಿಪತಿ ಮಾತ್ರ ಏನಾದ್ರೂ ಆಗುವಂಗಿಲ್ಲ. ಅದನ್ನ ಹೇಳ್ತಾ ಇದ್ದಾನೆ ಮಹಾದೇವ ಮಹಿತ್ವಾ ತವಜನೆ ಪತೀನಾಂ ಅಚರಣೆ. ಮಹಾದೇವ ಮಹಿತ್ವಾ ಅದನ್ನು ಬಿಟ್ಟ ಇನ್ನೊಬ್ಬರಿಗೂ ಕೂಡ ಪತೀನಾಂ ಅಚರಣೆ. ಆದ್ರಿಂದ ಆ ರೀತಿಯಾಗಿ ಸರಸ್ವತಿ ಪತಿ ಆಗಬಹುದು, ರಕ್ಷಪತಿ ಆಗಬಹುದು, ಶಾರದಾಪತಿ ಆಗಬಹುದು, ಆದ್ರೆ ಪಾರ್ವತಿಪತಿ ಮಾತ್ರ ಆಗೋ ಸಾಧ್ಯ ಇಲ್ಲ. ಹೀಗೆ ಮಾಡಿದ್ದಾರೆ ಶಂಕರಾಚಾರ್ಯರ ಸೌಂದರ್ಯದಲ್ಲಿ. ಆದ್ರೆ ಎರಡನೇದು ಇತಿಹಾಸ ಕಾಲದಲ್ಲಿರ್ತಕ್ಕಂಥ ಭಾವಗೀತ. ಆಮೇಲೆ ಪುನಃ ಒಂದು ದೃಷ್ಟಿಯಿಂದ ಗಂಗಾಧರಿ ಕೂಡ ಭಾವಗೀತ ಅಂತ ಹೇಳ್ಕೊಂಡಿದ್ದಾನೆ. ಅವ ಗಂಗಾಧರಿ ಅಂತ ಬರತಕ್ಕಂಥ ಜಗನ್ನಾಥ ದೊಡ್ಡ ಪಂಡಿತ ವಿದ್ವಾಂಸ, ಶಾಸ್ತ್ರದೊಳಗೆ ಸಾಹಿತ್ಯದೊಳಗೆ ಎಲ್ಲದರೂ ಕೂಡ ಒಳ್ಳೆ ಮೇಧಾವಿ ಆಗಿರ್ತಕ್ಕಂಥ ಅಪ್ಪಯ್ಯ ದೀಕ್ಷಿತರು ಎಲ್ಲ ಗ್ರಂಥಗಳನ್ನು ಅಕ್ಷರಶಃ ಖಂಡನ ಮಾಡ್ತಾ ಇದ್ದಾನೆ.
ಬಾಲಮನೋರಮ ಅದನ್ನು ಖಂಡನ ಮಾಡಿದ್ದಾನೆ, ಪ್ರೌಢ ಮನೋರಮ ಖಂಡನ ಮಾಡಿದ್ರು, ಬಾಲಮನೋರಮ ಕುಚಮರ್ದನ ಅಂತಲೂ ಗ್ರಂಥವನ್ನು ಬರೆದಿದ್ದಾನೆ. ಈ ರೀತಿಯಾಗಿ ಅವರನ್ನೆಲ್ಲ ಖಂಡನವನ್ನು ಮಾಡ್ತಾ ಇದ್ದಾನೆ ಅಂತ ಜಗನ್ನಾಥ. ಎಷ್ಟು ದೊಡ್ಡ ಪಂಡಿತ ಆದ್ರೂ ಮಧ್ಯಾಹ್ನಕ್ಕಿದ್ದಿದ್ದಿದ್ರಿ. ಮನುಷ್ಯರಿಗೆ ಪಾಂಡಿತ್ಯ ಹೆಂಗಾದ್ರೂ ಸಂಪಾದನೆ ಮಾಡ್ತಾರೆ, ಉಪಜೀವನಕ್ಕೆ ಸಾಧ್ಯ ಇರಲಿಲ್ಲ. ವಿಷಯಗಳು ಪ್ರಸಂಗ ಬರ್ತಾ ಇದೆ, ನನ್ನ ಧರಿತ್ರಿ ತಲೆ ಎಲ್ಲ ಹೇಳ್ದವ. ಅದಕ್ಕೆ ವಿದ್ವಾಂಸ ವಸುಧಾ ತಲೆ ಎಲ್ಲ ಎಲ್ಲಿ ನೋಡಿದ್ರು ಕೂಡ ವಿದ್ವಾಂಸರಿಗೆ ನನ್ನ ಧರಿತ್ರಿ ತಲೆ. ಆದ್ದರಿಂದ ಯಾರು ಧಾಟರಿದ್ದಾರೆ ಅವರು ಗೊತ್ತಾಗಿದ್ದಾರೆ. ಸಂಜಾಗತಿ ದಿಗುಣ ಪುಂಜಾಯಿ ದಸ್ತನಸು ಪುಂಜಾಭಿ ಪಂಚ ಗಣಿತ ಕಿಂಜಾಗ್ರತಿ ಜಯಸಿ ಕಿಂಜಾನ ತೀರ್ಥಿ ಕಿಂಜಾನ ನೋಪುರ ಪದೇ ತಂಜಾವರೇ ಶೀನವ ಕಂಜಾಕ್ಷಿ ಜಾತು ತದೆ ತಂಜಾತು ವಾಕ್ಯ ಮುಗಿವೆ. ತಂಜಾವೂರು ಮಂಗಳೂರು ದಕ್ಷಿಣ ದೇಶದ ಜಗನ್ನಾಥ ಪಂಡಿತ. ಆ ತಂಜಾವೂರು ಊರೊಳಗ ಅಲ್ಲಿ ಒಂದು ಪಾರ್ವತೀ ದೇವಿ ಗುಡಿ ಇತ್ತು, ಅಲ್ಲಿ ಹೋಗಿ ಮಾಡಿ ಜೀವಿತಾ ಇದ್ದಾನೆ. ಸಂಜಾಘಿ ದಿಗುಣ ಪುಂಜಾಯಿ ತಸ್ಯನದು ಪುಂಜಾಮಿ ಸಂಚಕನಿಕಂ ಪರಮ ಖಂಜಾಯಿ ದೋರಿಮತಿ ಗಂಜಾಪರೋ ವಿವತ ಸಂಜಾಯ ತೇತ್ರ ಧನದು ಹೇಳ ಕೇಳ್ತಿರೊಳಗ ಖಂಜಾಯಿ ತೋರಿಮತಿ ಬುದ್ಧಿ ಇಲ್ಲ ಕುಂಟತಕ್ಕಂಥ ವಾಂಗ್ಮಯ ಕ್ಷೇತ್ರದಲ್ಲಿ ಯಾಕೆ ಹೆಜ್ಜೆ ಹಾಕಿ ಬರದೇ ಇರ್ತಕ್ಕಂಥ ಖಂಜಾಯಿ ದೋರಿಮತಿ ಗಂಜಾಪರೋಪಿ ಶರಿ ಅಂತ ಬಿದ್ದು ಹೊಳ್ಳಾಡ್ತಿರ್ತಾನೆ ಅವನು ಸಂಜಾಯ ತೇತ್ರದಂತ ಕೋಟಿ ಕೋಟಿ ಹುಬ್ಬಳ್ಳಿಯವರು ನಮ್ಮ ಮನೆ ಎದುರಿಗೆ ಮೂರು ಮಂದಿ ಸಾಹುಕಾರ ಇದ್ದಾರೆ. ಅವರಿಗೆ ಸಹಿ ಮಾಡಲಿಕ್ಕೆ ಕಲಿಸ್ಲಿಕ್ಕೆ ಮೂರು ಮಂದಿ ಅಧ್ಯಾಪಕರು ಮೂರು ವರ್ಷ ಬಂದ್ರೆ ಕೈಗೆ ಅವ್ರು ಸಹಿ ಮಾಡ್ಲಿಕ್ಕೆ ಬಂತ ಅವರಿಗೆ. ಅವ ಕೊಟ್ಟೀಶ ಮನೆಯಾಗ 11 ಕಾರ್ಗಳವ. ಮೊನ್ನೆ ಅವ ವಿಮಾನ ಖರೀದಿ ಮಾಡಿದನಂತ, 15 crore 20 crore ಖರ್ಚು ಮಾಡಿ ವಿಮಾನ ಖರೀದಿ ಮಾಡಿದ. ಆದ್ರೆ ಅವ್ರಿಗೇನು ಗೊತ್ತಿಲ್ಲ, ಖಂಜಾಯಿ ತೋರಿ ಮಟಿ ಗಂಜಾ ತೋರೋಪಿ ಶರಬಡಕ ಸಂಜಾಯ ತೇತ್ರ ಧನರ. ಆದ್ರೆ ಸಂಜಾಟಿ ಗುಣ ಪುಂಜಾಯಿ ತಸ್ಯನದು ಪುಂಜಾಮಿ ಒಂದು ಗುರುಗಂಜಿಯಷ್ಟು ಬಂಗಾರ ಇಲ್ರಿ. ಯಾರು ಬೇಕಾದಷ್ಟು ಪಾಂಡಿತ್ಯ ಇದೆ, ಒಂದು ಹಾಂಡಿ ಗೆರಿ ಹಾಕಿಲ್ಲ 20 ಅರ್ಥ ಹಾಕಣ. ಇಂಥ ಪಂಡಿತರಿಗೆ ಸಹಿತ ಮಧ್ಯಾಹ್ನ ನನ್ನನ್ನು ಧರಿತ್ರಿ ತಲೆ ಅವ್ರಿಗೆ ಇಲ್ಲ ಅಂತ ಪರಿಸ್ಥಿತಿ ಜಗನ್ನಾಥನಿಗೆ. ಕನ್ಯ ಅಂತೂ ಯಾರು ಕೊಡಲೇ ಇಲ್ರಿ. ಸಂಸ್ಕೃತ ಓದಿದವರು ಸೇರ್ಬಾರ್ದು ಸಂಕಟ ಇದು. ಒಬ್ಬೊಮ್ಮೆ ಈಗ ಪರಿಸ್ಥಿತಿ ಮಗ ಹಾಕಿತ್ತು, ಸಂಸ್ಕೃತ ಓದಿದ್ರು ಅಂದ್ರೆ ಮದುವೆನೇ ಆಗ್ತಿದ್ದಿಲ್ಲ ಹುಡುಗರು. ಅದರಿಂದ ಈಗ ಬೇಕಾದ ಅವರು ಸಂಪಾದನೆ ಮಾಡ್ತಾ ಇದ್ದಾರೆ, ಲಕ್ಷಾಧೀಶ ಆಗ್ತಾ ಇದ್ದಾರೆ ಅಂತೂ. ಆ ಜಗನ್ನಾಥ ಪಂಡಿತರ ಕಾಲಕ್ಕೆ ಯಾರು ಕನ್ಯಾ ಕೊಡ್ಲಿಕ್ಕೆ ಬರಲಿಲ್ಲ. ಒಪ್ಪ ಸಿದ್ಧ ಅದ. ಯಾಕೆ ಸಿದ್ಧ ಅದ? ಅವನು ಬಹಳ ಮಂದಿ ಹೆಣ್ಮಕ್ಕಳು ಬರುವ ಬೇರೆ 5 ಮಂದಿ ಹೆಣ್ಮಕ್ಕಳನ್ನ ಚೊರೆ ಚೊರೆ ಮನೆ ಕೊಟ್ಟಿದ್ದ. ಆನೇ ಹುಡುಗಿ ಅವನು ಅದು ಕಪ್ಪು ಇತ್ತು, ದಪ್ಪ ಇತ್ತು, ಕೆಪ್ಪ ಇತ್ತು, ಬೆಪ್ಪ ಇತ್ತು, 4 ಗುಣ ಇತ್ತು. ಕಪ್ಪ ಕಣ ಕಪ್ಪ ಎಷ್ಟು ಕಪ್ಪ ಹಿಂಗೆ ಮೈ ಮುಚ್ಚಿರ್ತಾರೆ ಮಣ್ಣು ಹಚ್ಚಿತ್ರಿ ಕಪ್ಪ ಇತ್ತು, ದಪ್ಪ ಇತ್ತು, ವೇಯಿಂಗ್ ಮಷೀನ್ ಮುರಿದು ಹೋಗಬೇಕ್ರಿ. ಕಪ್ಪ ಇತ್ತು, ಕಪ್ಪ ದಪ್ಪ ಬೆಪ್ಪ ಇಂತಾದ್ರು ಕೆಪ್ಪ ಕಿವಿಕಾಸಿನ ನಾಗಿ ನೋಡಿ ಕೆಪ್ಪಾಗಿರ ನಾನು ಯಾವ ಏನು ಕೇಳೋದೇ ಇಲ್ಲ. ಶ್ರುತಿರಿವ ಮತಿ ಹೀ ಮತಿರಿವ ಶ್ರುತಿ ಅವರು ಬಂದಾಗಿಬಿಟ್ಟವು. ಅದನ್ನು ವಯೋಮೂರ್ತವಾಗಿ ಈ ರೀತಿಯಾಗಿ ಅಂತ ಕನ್ಯ ಇತ್ತು ಅವ. ಇದನ್ನ ಹಂಗಾರೆ ಯಾವ್ದಾದ್ರು ಸಂಸ್ಕೃತ ಒಂದು ಹುಡುಗರು ಕೊಡಬೇಕು ಅಂತಿದ್ದೀನಿ, ಮದುವೆ ಆಗಲಿ ಕೂತ್ಕೊಂಡಿರ್ತಾರ ಅಂತ ಪಂಡಿತರು ಕೊಡಬೇಕು ಅಂತ ತಿಳ್ಕೊಂಡಿದ್ದ. ಇವಾಗ ನನಗೆ ಕೊಡ್ತೀನಿ ಅಂತ ಹೇಳಿದ. ಬಹಳ ಸಂತೋಷ ಆಯ್ತವ್ರು ಎಂಥದ್ದು ಗಾಯರಪ್ಪ. ಆ ಹುಡುಗಿ ಮಂಡಿ ಹೇಳಿದ ಅದೇನ್ ಮಾಡ್ತು ಹುಡುಗಿ ಗಂಡು ಮಗು ಚೊರೋ ಇಲ್ಲ ಆಮಂತ ಗಂಡು ಮಗು ಚೊರೋ ಬೇಡ ಗಂಡು ಮಗು ಅವ ಇಲ್ಲ ಸಾಕು ನಮ್ಮ ಮದುವೆ ಆಗ್ತೇನೆ ಹುಡುಗಿ ಏನು ಬೇಡ ಇದ್ರೆ ಸಾಕು ಅಂದ. ಮದುವೆ ಹೂ ಅಂದ ಎಲ್ಲ ಖರಾಬಾಯ್ತು. ಆದ್ರೆ ಅವ ಮಾವ ಒಂದು ಕರ ಹಾಕಿದ ಏನಿಲ್ಲ ಮಂಗಳಸೂತ್ರಕ್ಕೆ ಒಂದು ಬಂಗಾರ ಒಂದು 5 ಗುಂಜಿ ಬಂಗಾರ ತಗೊಂಡು ಬಾ ಅಂದ. 5 ಗುಂಜಿ ಬಂಗಾರ ಹೊರಟಿದೆ ಚತುಶಾಸ್ತ್ರ ಪಂಡಿತ ಇವ ಅದ್ಭುತ ಲೋಕೋತ್ತರ ಪಾಂಡಿತ್ಯ ಬೇಕಾದಷ್ಟು ಗೋಷ್ಠಿ ಧನ್ಯೋಮಧನ್ಯ ಅಂತ ಹೇಳ್ತಕ್ಕಂಥ ಅಂತ ಹೇಳ್ಕೊಂಡಿದ್ದಾನೆ. ಗೋಷ್ಠಿ ಧನ್ಯೋಮದನ್ ಆಗೂಲಾದ ರತ್ನ ಸಾನೋಹ ವರಯ ಮನಯಿತ ರಾಜ ಮೂಲಾತ್ಮಯೋಧೇ ಕೇಸರದೆ ಹೇಳ್ದಪ್ಪ ಏನಂತ ಕೇಸರದೆ ವದಂತು ಮೃದ್ವಿ ಕಾ ಮಧ್ಯ ನಿರ್ಯತ ಮಸರಣ ಮಧುಜರಿ ಮಾಧುರಿ ಭಾಗ್ಯ ಭಾಜ
ವಾಚಾಂ ಆಚಾರ್ಯತಾಯಾಹ ಫಲಮನೋಹರಿ ತುಮಗೋಷ್ಠಿ ಧನ್ಯೋಮಧನ್ಯ. ಹೇಳಿ ಹೇಳಿ ನೀವು ತೇ ವಿಶಂಕಂ ವದಂತು ಆಮೂಲಾನ್. ಕನ್ಯಾಕುಮಾರಿಯಿಂದ ಕಾಶಿ ತನಕನು, ಕಾಶಿಯಿಂದ ಎಲ್ಲ ತನಕನು ಕೂಡ ಆಮೂಲಾದ ರತ್ನ ಸಾನೋ ವರೆಯ ಮರೆಯದ ಆಚಮೂಲಾತ್ ಪಯೋಧೇ ತೇ ಸರ್ವೇ ವಿಶಂಕ ವದಂತು. ಏನಂತ ಹೇಳ್ಬೇಕ್ರಿ? ಪೃಥ್ವೀಗ ಮಧ್ಯ ನಿರ್ಯತ ಮಸೃಣ ಮಧುಝರಿ ಮಾಧುರಿ ವೈಖರಿ ಚಾತುರಿ ಭಾಗ್ಯ ಭಾಜಾಮ ವಾಚಾಂ ಆಚಾರ್ಯ ತಾಯಾಹ ಪದಮನೋಭವಿತು ಗುರುತ ಧನ್ಯೋಮಧನ್ಯ. ಇಂಥ ಪಂಡಿತಿಗೆ ಒಂದು ಐದು ಗುರುಗಂಜಿ ತೂಕ ಅಂತೂ ಹಾಕಿ ಹೆಂಡತಿ ಮೈ ಮಾಡಿ ಮದುವೆ ಮಾಡ್ಕೋತಕ್ಕಂಥದ್ದು ಪ್ರಸನ್ನ ಸತ್ಯವಾಯಿತು. ಅವರನ್ನು ಇಷ್ಟು ಯೋಗ್ಯತೆ ಇಲ್ಲ ಅಂದ್ರೆ ನೀನು ಮಾಡ್ಕೊಂಡು ಮೇಲೆ ಹೆಂಡತಿಗೆ ನೋಟಕ್ಕಾಗ್ತಿ ಕೊಡುವುದು ಹೋಗಂದ್ರು. ಬಹಳ ಅಪ್ಪನ ಆದರೆ ಆ ಗುಡಿ ಒಳಗೆ ಬಂದು ತಾಯಿ ಮುಂದೆ ತೈ ಹೊಡ್ಕೋತಾ ಇದ್ದಾನೆ. ಅಮ್ಮ ನೋಡಲಿಲ್ಲವ ನೇನು ನೋಡು, ಇವನ್ ತವನಿಗೆ ಖಂಜ ಆಯಿತು. ಖಂಜ ಅಂದ್ರೆ ಕುಂಟ, ಕಾಲಿಲ್ಲೇ ಇದ್ದಾವ. ಒಂದೆರಡು ಹೆಜ್ಜೆ ಒಳಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಒಂದೆರಡು ಅಕ್ಷರ ಅವನಿಗೆ ಹಾಕಕ್ಕೆ ಸಾಧ್ಯವಿಲ್ಲ. ಖಂಜಾಯಿ ತೋಧಿಮತಿ ಗಂಜ ಶರ್ಬಡ್ಕ, ಗಂಜಾಯಿ ತೋಧಿಮತಿ ಗಂಜ ಧನದ ಕುವರಾಜನ ಸಂಜಾ ಘಟೀತಿ ಗುಣ ಪುಂಜಾಯಿ ತಸ್ಯ ನಂದು ಗುಂಜ ಒಂದು ಗುಣಗುಂಜ ಆದಂತ ಬಂಗಾರಿಲ್ಲ. ಗುಂಜಾಮಿ ಸಂಜಗನ ಅದಕ್ಕೆ ಕೇಳ್ತಾನೆ ಹಚ್ಚಿ ನಾನು ತಿಳಿದು ಕಿಂಜಾಗ್ರ ಜಿಜಯಸಿ ಕಿಂಜಾನ ತೀಸಬಿಡಿ ಶಿಂಜಾನನು ಪುರಪದೇ ಸಂಜಾವರೇಶಿ ನಮ ಕಂಜಾಕ್ಷಿ ಜಾತಿ ಸಂಜಾ ಕಮಲಾಕ್ಷಿ ಕಮಲಾಕ್ಷಿ ಅಂತಾರೆ. ಕಮಲಾಕ್ಷಿ ಕ ತೆಗಿಬೇಕು ಅನ್ನಿಸ್ತದೆ ಕಣ್ಣೊಳಗೆ ಕೇಳ್ತಾ ಇದ್ದಾನೆ. ಕಂಜಾ ಸಂಜಾಗೀತಿ ಗುಣ ಪುಂಜಾಯಿ ತಸ್ಯ ನದು ಪುಂಜಾಮಿ ಸಂಜಗನಕಂ ಕಿಂಜಾಗ್ರ ಜಿಜಯಸಿ ಕಿಂಜಾನ ತೀಸಬಿಡಿ ಸಿಂಜಾನನು ಗುರಪದೇ ಸಂಜಾವರೇಶಿ ನಮ ಕಂಜಾಕ್ಷಿ ಜಾತು ತದೆ ಸಂಜಾತು ವಾಕಿ ಮುಚ್ಚಿ ಊರು ಬಿಟ್ಟ ದೇಶ ಬಿಟ್ಟ ಮದುವಾಗಲಿಲ್ಲ ಗಟ್ಟಿಗೆಟ್ಟು ಎಲ್ಲಿ ಹೋದ್ರಿ? ಜೈಪುರಕ್ಕೆ ಹೋದ. ಜೈಪುರದ ಮಹಾರಾಜ ನಮ್ಮ ಉತ್ತರ ದೇಶದ ಜನರಿಂದೇನೆ ನಮ್ಮ ದೇಶದ ದಕ್ಷಿಣ ದೇಶದವರಿಗೆಲ್ಲ ಮಾನ ಮರ್ಯಾದ ಗೌರವ. ನಮ್ಮ ದೇಶ ಯಾರು ಕೆಳವರು ಇರುವುದಿಲ್ಲ ಇಲ್ಲಿ. ಅಲ್ಲಿ ಹೋದ್ರು ಅವ್ರ ಗುಣಕ್ಕೆ ಬೆಲೆ ಬರ್ತಾ ಇದೆ. ಮಹಾರಾಜ ಅವನು ತನ್ನ ಆಸ್ಥಾನ ಇಟ್ಕೊಂಡ. ಅದೇ ಕಾಲದಾಗ ಒಂದು ಘಟನೆ ನಡೀತರಿ. ಕಾಶಿ ಒಳಗೆ ಒಬ್ಬ ದೊಡ್ಡ ಪಂಡಿತ ಬಂದ, ಮುಸಲ್ಮಾನ ಪಂಡಿತ ಕಾಜಿ. ಹಿಂದೂಗಳಿಗೆಲ್ಲ ಆಹ್ವಾನ ಕೊಟ್ಟವ, ನಿಮ್ಮ ಹಿಂದೂ ಧರ್ಮದೊಳಗೆ ಏನು ಅರ್ಥ ಇಲ್ಲ, ಆದ್ದರಿಂದ ಬಹಳ ಶುಷ್ಕವಾಗಿರ್ತಕ್ಕಂಥ ನಿರರ್ಥಕವಾಗಿರ್ತಕ್ಕಂಥದ್ದು ಅಂತ ಹೇಳಿ ಅದರೊಳಗೆ ಪರಸ್ಪರ ವಿರೋಧಗಳನ್ನೆಲ್ಲ ಹ್ಯಾಂಗ್ ಕಲ್ತಿದ್ದು ಏನು ಅದನ್ನ ತೋರಿ ಇವ್ರ ಮುಂದಿಟ್ಟ. ಕಾಶಿ ಪಂಡಿತರೆಲ್ಲ ಬೇಕಾದಷ್ಟು ಪ್ರಯತ್ನ ಮಾಡಿದರು, ಏನಾದರೂ ಯಾರಿಗೂ ಏನು ಹೇಳಲಿಕ್ಕೆ ಬರಲಿಲ್ಲ. ಕರಾರ ಹಾಕಿದ್ದವ, ನಾ ಸೋತ್ರ ನನ್ನ ಮತ ಬಿಟ್ಟು ಮುಸಲ್ಮಾನ ಮತ ಬಿಟ್ಟು ನಾ ಹಿಂದೂ ಆಗಿ ಬ್ರಾಹ್ಮಣ ಆಗಿ ಬರ್ತೀನಿ, ನೀವು ಸೋತ್ರ ನಿಮ್ಮನ್ನು ಬಿಟ್ಟುಕೊಂಡು ನನ್ನ ಮುಸಲ್ಮಾನ ಧರ್ಮವನ್ನು ಇದನ್ನ ಮಾಡಬೇಕು ಅಂತ ಹೇಳಿದ್ರು. ಹ್ಞೂ ಅಂತ ಹೇಳಿದ್ರು ಪಂಡಿತರು. ಅವರ ಸೋತರು ಸೋತ ಮೇಲೆ ಮಲ್ಲ ಸೋ ಎಲ್ಲರಿಗೂ ತರಿಸೇ ಇಟ್ಟಿದ್ದ, ಇದು ಬರ್ರಿ ಎಲ್ಲರೂ ನಿಮ್ಗೆ ಚಂಡಿಕೆ ಕಿತ್ತರಿ ಜನವಾದ ಹರಿರಿ ನನ್ನ ಇದನ್ನ ತೋರಿ ಕಾಜೆ ನಿಮಗೆ ಎಲ್ಲಾನು ಮಾಡ್ಲಿಕ್ಕೆ ಮಾಡ್ಕೊಡ್ರಿ ಅಂತಂದ. ಆಮೇಲೆ ಎಡಿ ಹೊಡ್ಕೊಂಡು ಹಂಗರಿ ನಮ್ಮ ಕಡೆಯಿಂದ ಆಗೋದಲ್ಲ, ಅವ್ರಿಗೇನು ಹೇಳಿದ್ರು ಅವಕಾಶ ಕೊಡ್ರಪ್ಪ, ಒಂದು ಎರಡು ತಿಂಗಳು ಅವಕಾಶ ಕೊಡ್ರಿ ನಾವು ನಿಮ್ಗೆ ಉತ್ತರ ಹೇಳ್ತೇವೆ ಅಂತ ಹೇಳಿದ್ರು ಹಿಂದೂ ಪಂಡಿತರು. ಹ್ಞೂ ಅಂತ ಹೇಳಿದವ ಎರಡು ತಿಂಗಳು ಅವ್ನು ಗೊತ್ತಿತ್ತು ಇವರು ಉತ್ತರ ಹೇಳಲಿಕ್ಕೆ ಆಗೋದಿಲ್ಲ ಅಂತ. ಆಮೇಲೆ ಅವರು ಬಂದು ಜೈಪುರದಲ್ಲಿರ್ತಕ್ಕಂಥ ಜಗನ್ನಾಥ ಪಂಡಿತಿಗೆ ಹೋಗಿ ಹೇಳ್ಕೊಂಡು ಮಾಡ ಈ ಪರಿಸ್ಥಿತಿ ಬಂದದ ಬಾ ಅಂತ ಹೇಳಿ ಬಂದವ ಜಗನ್ನಾಥ ಪಂಡಿತ ಬಂದ. ಬಂದ ಕಾಲಿನ ಹಾಹಾ ಅಂದ್ರೆ ಐದು ನಿಮಿಷ ಹಾಲು ಸೇರಿದ ಅವನನ್ನು ಹಾಲು ಸೇರಿದ ಸೋತ ಮೇಲೆ. ಆಮೇಲೆ ಅವ ಸೋತ ಮೇಲೆ ಹೌದು ಬಾ ನಾ ಸೋತೇನಪ್ಪ, ಕರಾರದ ಪ್ರಕಾರ ನಾ ಬೇಕಾದ್ರೆ ಹಿಂದೂ ಆಗಿಬಿಡ್ತೀನಿ, ಅದಕ್ಕಾಗಿ ಬ್ರಾಹ್ಮಣ ಆಗಿಬಿಡ್ತೀನಿ, ಜನವಾರ ಕೊಡ್ತೀರಾ, ಚಂಡಿಕೆ ಕೈ ನಿಮ್ಗೆ ಕಷ್ಟದಲ್ಲಿ ಕತ್ತರಿಸಿದ್ದಾರೆ ಸಂಧರಿಸ್ತೀರಾ ಅಂತ ತಿಳ್ಕೊಂಡು ಕೇಳಿದ. ತುಂಬಿರು ನಮಗೆ ಒಂದು ಮೀಟರ್ ಆಗೈತ್ರಿ, ನಮ್ಮ ಹಿಂದೂ ಧರ್ಮದಿಂದ ಬೇಕಾದವರು ಹರಡು ಹೋಗಬಹುದ್ರಿ, ಒಳಗೆ ಬರ್ಲಿಕ್ಕೆ ಒಬ್ಬರಿಗೂ ಪರವಾಗಿದೆ ನಮಗೆ ಒಂದು ಮೀಟರ್ ಆಗ್ಬೇಕು ಅಂದಲ್ಲೇ ಎಲ್ಲ ಜನಸಂಖ್ಯವರು ಅವರೆಲ್ಲರೂ ಕೂಡ ಬೇಕಾದಷ್ಟು ಹಿಂದೂ ಧರ್ಮದಿಂದ ಭಕ್ತರಾಗಿ ಹೊಂದಂತವ್ರು ಪುನಃ ಬರಬೇಕು ಅಂತ ತಮ್ಮವರು ಯಾರು ತಗೋಬಹುದಿಲ್ಲ. ಆದ್ದರಿಂದ ಅವನ್ ಯಾರು ತಗೋಲಿಲ್ಲ. ಈ ಭುಟ್ಟೋ ಬಿಟ್ಟು ಭಕ್ತವ ಪಾಕಿಸ್ತಾನದ ಆ ಭುಟ್ಟೋ, ಅದೇ ಪ್ರಕಾರವಾಗಿ ಅವರೆಲ್ಲರೂ ಕೂಡ ಹಿಂದೂ ಹೋಗಿದ್ರು ಪುನಃ ಬರಬೇಕು ಅಂತ ಪ್ರಯತ್ನ ಮಾಡಿದ್ರು ಆಗಲಿಲ್ಲ.
ನೀವು ಅಬ್ದುಲ್ ಕರೀಂ ಖಾನ್ ಅಂತ ಸಂಗೀತವನ್ನು ಕೇಳ್ತಾ ಇದ್ದೀರಿ. ಯೋಶಿ ಭೀಮಸೇನ ಗಾಯನ ಗುರು ಅವನೊಂದು ದೊಡ್ಡ ಅವನು ಅಬ್ದುಲ್ ಕರೀಂ ಖಾನ್ ಅಂದ್ರು. ಮೂರು ತಲೆ ಹಿಂದೆ ಅವರೆಲ್ಲಾನು ಬಹಳ ಹಿಂದೂ ಧರ್ಮ ಸಕ್ತ ಅಭಿಮಾನಿಗಳಾಗಿರ್ತಕ್ಕಂಥವ್ರು. ಆ ಕಾಲಕ್ಕೆ ಅವರ ಮನೆಯಲ್ಲಿ ಒಂದು ಹುಡುಗಿ, ಆ ಹುಡುಗಿಯನ್ನು ಮುಸಲ್ಮಾನರು ಬಂದು ಜುಲುಮೆಯಿಂದ ಹೊಟ್ಟುಕೊಂಡು ಹೋಗಿ ದಾಳಿ ಮಾಡಿ ಅದನ್ನು ತಗೊಂಡು ಹೋದ್ರು. ತಗೊಂಡು ಹೋದ್ರು ಹೋದ ಮೇಲೆ ಎರಡು ದಿವಸ ಮೂರು ದಿವಸ ಆ ಹುಡುಗಿ ಭಾರಿ ಅಭಿಮಾನಿ, ಹಿಂದೂ ಧರ್ಮದ ಅಭಿಮಾನಿ, ನಾ ಮುಟ್ಟುವುದಿಲ್ಲ ಅಂತ ಹೇಳಿದ್ರು. ಅವರು ತಿನ್ನಿಲ್ಲ ಉಳ್ಳಿಲ್ಲ, ಎಂಟು ದಿವಸ ಉಪವಾಸ ಬಿಟ್ಟಿದ್ರು, ಸಾಯ್ಲಿಕ್ಕಾರ ಹೆಣ ಹೊತ್ಕೊಂಡು ಬಂದಂಗ ಮಂದಿ ಇವರು ಮನೆ ಮುಂದೆ ಹಾಕಿದ್ರು. ನೋಡ್ರಪ್ಪ ಹಿಂಗೆ ಸಾಯ್ಲಿಕ್ಕಾಗಲ್ಲ, ಹಂಗಾರ ಈಗಿರ ತುಗೋರು ಯಾರೂ ಮುಟ್ಟಿದ್ದಿಲ್ಲ ಆಕೆನ, ಆಕೆನೆ ಕೆಟ್ಟಿದ್ದಿಲ್ಲ ತುಗೋರಿ ಅಂದ್ರೆ ನಾವು ಮುಟ್ಟುವುದಿಲ್ಲ ಅಂದ್ರು. ನಮ್ಮ ಧರ್ಮದನ್ನು ಒಬ್ಬ ಹೋಗ್ಯಾರ ಅಂದ ಮೇಲೆ ಪುನಃ ನಾವೇನು ತಗೊಂಬುದಿಲ್ಲ, ನಿಮ್ಮನಾಗಿದ್ದ ನಾವು ನಂಬುದಿಲ್ಲ, ತಗೊಂಡು ಹೋಗ್ರಿ ಅಂದ್ರು. ಮತ್ತೆ ತಗೊಂಡು ಹೋದ್ರು ಮನೆಯಾಗ ಎಲ್ಲರೂ ಉಪವಾಸ ಇರ್ತಾಳ. ಆಮೇಲೆ ಏನು ಪಾಪ ಅವರು ಕೊಟ್ರು ತಿಂದ್ರು ಬದುಕಿದ್ರು. ಆಕೆ ಮೊಮ್ಮಗನ ಮಗನೇ ಅಬ್ದುಲ್ ಕರೀಂ ಖಾನ್ ತನ್ನ ಮನೆಯಿಂದ ಹೇಳ್ತಾ ಇದ್ದೀವಿ, ನೀವು ತಗೊಳ್ಳಿಲ್ರಿ ನಮ್ಮಂತ ಬರ್ತಾ ಇದ್ದೀವಿ. ಹಿಂಗೆ ಅನೇಕ ಜನ ಅವ ಕಾಳಾಪಹಾಳ ಅಂತಿದ್ದ ಅವನು ಹಾಗೇನೆ ತಗೊಳ್ಳಿಲ್ಲ, ಹಿಟ್ಟಾಗಿ ಮಂಡಿನೆಲ್ಲ ಪಟಾಸಿ ಹಚ್ಚಿಬಿಟ್ಟ ತಾನಾಗಿ. ಈ ರೀತಿಯಾಗಿ ಇಲ್ಲಿ ಯಾರು ಸಹಿತ ಹಿಂದೂ ಧರ್ಮ ಹರ ಹೋಗಿ ಬರ್ತಾ ಹೊರತು ಜಗನ್ನಾಥ ಪಂಡಿತ ಆ ರೀತಿಯಾಗಿ ಅವ್ರನ್ನೆಲ್ಲ ಸೋಲಿಸಿದ್ದ. ಅವನು ಹೇಳಿದ ನಾನು ಹಿಂದೂ ಆಗ್ತೀನಿ ತಗೊಳ್ಳಂದ್ರ ನಮ್ಮಲ್ಲಿ ತಗೊಂಡು ಹಾಗಿಲ್ಲ ಬಿಡ್ರಿ ಅಂದ. ಅವ ಕಾಜಿ ಹೋಗಿ ದಿಲ್ಲಿ ಒಳಗೆ ಶಹಜಾನ್ ಬಾದಶಾನ ಮುಂದೆ ತಾವು ಸೋತದ್ದು ಸುದ್ದಿ ಹೇಳಿ ಹಿಂದೂಗಳಿಂದ ಸಾಕ್ಷಿಲವರಿದ್ದಾರೆ ತಗೊಂಬುದ್ರೆ ನೋಡ್ರಿ ಅಂತೆಲ್ಲ ಹೇಳಿದ. ಅವಾಗ ಶಹಜಾನಿಗೆ ಏನೋ ಈ ಪಂಡಿತರ ಬಗ್ಗೆ ಕೌತುಕ ಅರಿಸಿ ಜಗನ್ನಾಥ ತನ್ನ ಆಸ್ಥಾನ ಪಂಡಿತರನ್ನಾಗಿ ಕರ್ಕೊಂಡು ಬಂದ. ಒಳ್ಳೆ ಸ್ನೇಹಿತರಾಗಿದ್ದರು. ಏನು ಹೊರಗಿದ್ದಾನೆ ಜಗನ್ನಾಥ ಪಂಡಿತ ಅವನನ್ನ ನೋಡ್ರಿ, ದಿಲ್ಲೀಶ್ವರೋವ ಜಗದೀಶ್ವರೋವ ಮನೋರಥಾಂಕೂರಯಿತು ಸಮರ್ಥ ಅಂದ ಬಾಲೆ ಮವದೀಯಮಾನ ಶಾಖಾಯ ವಾಸ್ಯ ಲವಣಾಯ ವಾಸ್ಯ. ಜಗತ್ತಿನೊಳಗೆ ಇಬ್ರು ಕೊಡಾವ್ರೆ ಭೂಮಂಡಲದ ಮನುಷ್ಯ ಕೊಡಾವ್ರೆ ಅಂದ್ರೆ ಇಬ್ರು, ದಿಲ್ಲೀಶ್ವರೋವ ಜಗದೀಶ್ವರೋವ. ದಿಲ್ಲೀಶ್ವರ ಕೊಡವ ಜಗದೀಶ್ವರ ಪರಮಾತ್ಮ. ದಿಲ್ಲೀಶ್ವರ ಅಂದ್ರೆ ಅವ ಅಲ್ಲಿನ ಶಹಜಾನ್ ಕೂತಿದ್ದ, ಅವನ ಸ್ವರ್ಣ ಮಾಡಿದ್ರು ಮುಖಸ್ಥಿತಿ. ಆದ್ದರಿಂದ ಆ ದಿಲ್ಲೀಶ್ವರನ ಜಗದೀಶ್ವರಿಗೆ ಹೋಲಿಸಿ ಮಾಡಿದಾಗ ಸಂತ ಸಂತ ಹೇಳ. ದಿಲ್ಲೀಶ್ವರೋವ ಜಗದೀಶ್ವರೋವ ಮನೋರಥಾನ್ ಪೂರೈತು ಸಮರ್ಥ ಅನ್ಯೇ ಹಿಂದುಪಾಲ. ಉಳಿದವರು ರಾಜರೇನು ಕೊಡ್ತಾ ಇದ್ದಾರೆ, ಮೊಮ್ಮ ದೀಯಮಾನಂ ಶಾಖಾಯ ವಾಸ್ಯಾದ್ ಲವಣಾಯ ವಾಸ್ಯಾದ್. ಒಂದು ಕಾಯಿಪಲ್ಯ ಕರೆ ಆಗ್ತದ, ಉಪ್ಪಿ ಕರೆ ಆಗ್ತದೆ, ಎರಡಕ್ಕೂ ಕೂಡ ಆಗುದಿಲ್ಲ. ಮತ್ತೊಂದು ಒಂದ ಉಪ್ಪಿಗೆ ಆಗ್ತದ, ಒಂದ ಕಾಯಿಪಲ್ಯ ಆಗ್ತದೆ, ಅದು ತುಟ್ಟಾಗಿ ಅವ್ರಿಗೆ ಕಾಯಿಪಲ್ಯ ಬೇಕು ಮರಳ ಹಂಗಲ್ಲ. ಆದ್ದರಿಂದ ಹಿಂಗೆ ಹೇಳಿ ಅಪ್ಪ ಅಲ್ಲಿ ಅವನಲ್ಲಿ ಇದ್ದ. ಅವನು ಅವಾಗ ಭಾರಿ ಸ್ನೇಹ ಆಯ್ತು, ತನ್ನ ಅಂತಃಪುರದ ಕರ್ಕೊಂಡು ಹೋಗಿ ಆಟ ಆಡ್ಕೊಂಡು ಕೊಡ್ಬೇಕು. ಒಂದು ದಿವಸ ಇಬ್ರು ಕೂಡ ಲೆಕ್ಕ ಆಡ್ತಾ ಇದ್ರು. ಲೆಕ್ಕ ಆಡೋ ಕಾಲಕ್ಕೆ ಮಹಾರಾಜಿಗೆ ನೀರಡಿಕೆ ಆಯ್ತು. ನೀರಡಿಕೆ ಆದ್ರು ನೀರು ಬೇಕು ಅಂತ ಹೇಳ. ಅವನ ರವಿಪೂತರಿ ಹುಟ್ಟಿರ್ತಕ್ಕಂಥ ಲವಂಗಿ ಅಂತಕ್ಕಂಥ ಒಂದು ಹೆಣ್ಣುಡಿ ಅಕ್ಕಿ ಹೇಳ ನೀರು ತಗೊಂಬ ಅಂತ. ಆ ಹುಡುಗಿ ತಗೊಂಡು ಬಂದು ನೀರು ನೀರು ತಗೊಂಡು ಬಂದ ಕಡಿಮೆ ಇವ ಜಗನ್ನಾಥ ನೋಡ್ಲಿಕ್ಕೆ ಹೆಚ್ಚಿದ್ದ. ಅವ ಜಹಜಾನ್ ಹೇಳಿದ, ನನ್ನ ಮಗಳು ಬಂದಾಳ ಈಕಿನ ವರ್ಣನ ಮಾಡು ಅಂತ ಹೇಳಿದ. ವರ್ಣನ ಮಾಡಿದ ಜಗನ್ನಾಥ ಬಂದಿದ. ಈ ಎಂ ಸುಸ್ತನೇ ಮಸ್ತಕನ್ಯರ್ಥ ಕುಂಭ ಲವಂಗಿ ಕುರಂಗಿ ತ್ರಿಗಂಗಿ ತರೋಟು ಲವಂಗಿ ಎಂತಿತ್ತು. ನಿನಗೇನು ಬೇಕಾದ್ರೆ ಹೇಳಿದ ಅವನು ಬಯಲ್ದೇವರ ಮಹಾರಾಜ ಖುಷಿ ಆಗಿಬಿಟ್ಟಿದ್ದ. ಆನ್ ಬೇಕಾ ಬಂಡ ಬೇಕಾ ಪಲ್ಲಕ್ಕೆ ಬೇಕಾ ಏನ್ ಬೇಕು ಅಂದ. ಹೇಳಿದ ನಯಾಚೆ ಗಜಾಲಿಂ, ನಿನ್ನ ಆನೆ ಪಾನೆ ಬೇಡಪ್ಪ ನನಗೆ, ಗಜಾಲಿ ಹಾಕ್ಬೇಕಾಗಿಲ್ಲ ಆನೆ ಹಾಕ್ಬೇಡು. ಕಾಳಾಜಿ ಹಾಕೊಂಡಿಲ್ಲ, ಕಾಳಾಜಿ ಕಾಳಾಜಿ ಆನೆ ಆಗಿ ಅವ್ನು ಕಂಡಪಟ್ಟ ಮುಳ್ಳು ಮುಳ್ಳು ಚುಟ್ಟು ಚುಟ್ಟಿ ಅದ್ರಿಂದ ನಿನ್ನ ಆನೆ ದಾಟ ಅಂದ. ನಯಾಚೆ ಗಜ ಆನೆ ಅಂತ ಹಾಕ್ತಾವ್ರಿ, ಈ ಚಪ್ಪಲಿ ಹಾಕೊಂಡವ್ರಿಗೆ ಹಾಕ್ತಿರೋದಿಲ್ಲ, ಇದೇ ಇದ್ದವ್ರು ಕಾಳಾಗಿ ಆನೆ ಆಗಿರ್ತಾವ. ಅದರಿಂದ ನನಗೆ ಅವೇ ಆನೆ ನಗಡಾಗ್ಯವ ನಿನ್ನ ಆನೆ ದಾಣ ಅಂತ. ಹಂಗಾರೆ ಒಂಟಿ ಕೊಡ್ತೀನಿ ಅಂತ ನಾನೇ ಒಬ್ಬ ಲಗ್ನಾಗಿಲ್ಲ ಒಂಟಿ ಹಾಕ್ಬಿಟ್ಟು ಒಂಟಿ. ನಯಾಚೆ ಗಜಾಲಿಂ ನವಾಜಿರಾಜಿಂ, ನಾ ವಿತ್ತೆ ವಿತ್ತ ಕೊಡ್ತೇನೆ ಬೇಕಾದಷ್ಟು. ಆ ವಿತ್ತ ಅದಕ್ಕೆ ನನ್ನ ಚಿತ್ತ ಎಂದು ಹೋಗುದಿಲ್ಲ, ನನಗೆ ಆ ವಿತ್ತು ಬೇಡ ಅಂದ. ನಾ ವಿತ್ತೆ ಏನು ಎತ್ತಮ್ಮಲಿ ಏನು ಹಂಗಾರೆ ಏನ್ ಬೇಕು ಅಂದ. ಅವಾಗ ನಾನು ಹೇಳ ಎಂ ಸುಸ್ತನೇ ಮಸ್ತಕನ್ನತ್ತ ಕುಂಭ ಲವಂಗಿ ಕುರಂಗಿ ಧೃಜಂಗಿ ಕರೋದು. ನನ್ನ ಮಗಳು ಲವಂಗಿ ಅವ್ರು ನನ್ನ ನಂಗಿ ಕರೋದು. ಏ ಬ್ರಾಹ್ಮಣ ನೀನು ಎಂತ ಸುಲಭನು ಇಲ್ಲ ಬೈ ನಾನು ಅಂತ ನೋಡು. ಅಕಿ ಯವನಿ ಆಯ್ತು, ನೀನು ಬ್ರಾಹ್ಮಣ
ಯವನೇ ಯವನೇ ಶುರು ಮಾಡಿದ ಮತ್ತ ಯವನೇ ನವನೇ ತಗೋಮದಾಂಗೇ ಶಯನೀಯೇ ಯಜಿರಂಥೇಕರಾಜಿ ನವನೇ ಧರಮೇವ ಸಾಧು ಒಂದೇ ನವನೇ ವಾ ನವನೇ ವಿನೋದ ಹೇಳಿಕೊಂಡ ಮಹಾರಾಜ ಅಲ್ಲೋ ಕುಡುಗಾಮ ನಾನು ನಿಶ ನಿನಗೆ ಬೇಕಾದಷ್ಟು ನೀನು ಹೆಂಗ್ಯಾಕ ಇರಂದ ಇಲ್ಲ ಕೊಡುಗು ಅಂತ ಹೇಳ ಅವಾಗ ಜಗನ್ನಾಥ ಆ ರೀತಿಯಾಗಿ ಹೇಳಿದ ಮೇಲೆ ಅವ ಕೊಡ್ಲಿಲ್ಲ ಅವ ಮಾಡ್ಕೊಡ್ಲಿಲ್ಲ ಪುನಃ ಹೊರಗೆ ಹಾಕ್ಬಿಟ್ಟ ಅನಂತರದಲ್ಲಿ ಜೈಪುರಕ್ಕೆ ಹೋದ ಜೈಪುರಕ್ಕೆ ಹೋದ ಅಲ್ಲಿ ಮಂದಿ ಅಲ್ಲ ಅವೇನ ಅಲ್ಲ ಹೆಣ್ಮಗಳನ್ನು ನೋಡಿದ್ದಿಲ್ಲ ಕೆಟ್ಟಿದ್ದಿಲ್ಲ ಯವನಿ ಸಂಘ ಮಾಡಿದ್ದಿಲ್ಲ ಮಂದಿ ಒಳಗೆ ಹೋಗಬೇಕಾಗಿ ಹೋಗ್ಬಿಟ್ಟು ಅದಕ್ಕಾಗಿ ಜೈಪುರ ಒಳಗೆ ಇವನನ್ನು ಯಾರು ಕರೀಲಿಲ್ಲ ಮಾತಾಡಕ್ಕೆ ಅಲ್ಲೊಂದು ಗುಡಿ ಇತ್ತು ಮುಕುಂದನ ಗುಡಿ ಕೃಷ್ಣನ ಗುಡಿ ಅಲ್ಲಿ ಹೋಗಿ ನಿಂತ ಅಲ್ಲಿ ದೇವತಾ ಸ್ತೋತ್ರ ಮಾಡಿದ ಅಮಂದಿರ ಹಿಂದಿರೇ ನಿಖಿಲ ಮಾಧುರಿ ಮಂದಿರೇ ಮುಕುಂದ ಮುಖ ಚಂದಿರೇ ಕಿಲಮಿದಂ ಚಕೋರಾಯತಾಮ ಅಮಂದಿರ ಹಿಂದಿರೇ ನಿಖಿಲ ಮಾಧುರಿ ಮಂದಿರೇ ಮುಕುಂದ ಮುಖ ಚಂದಿರೇ ಕಿರಮಿದಂ ಚಕೋರಾಯತಾಮ್ ಇದು ದೊಡ್ಡ ಪಂಡಿತ ನಮ್ಮ ಆಚಾರ್ಯ ದ್ವಾಜ ಸ್ತೋತ್ರ ಹೌದು ಚೌರಿ ಮಾಡ ನೋಡಿ ಎಷ್ಟು ಹಾಕ್ಬಿಟ್ಟ ಮಧ್ವಾಚಾರ್ಯ ದ್ವಾಜ ಸ್ತೋತ್ರದೊಳಗೆ ರಮಾಚ ಕೋರಿ ವಿಧವೆ ದುಷ್ಟ ದರ್ಪೋರ ವನ್ನಯೇ ಸತ್ಪಾಂಥ ಜನಗೆ ಹಾಯ ನಮೋ ನಾರಾಯಣಾಯತೆ ಆಚಾರ್ಯವಾಣಿ ಉಪಮಾ ಕಾಳಿದಾಸಸ್ಯ ಕಾಳಿದಾಸ ಉಪಮ ಭಾರಿ ಅಂತ ಹೇಳ್ತಾರೆ ಯಾಕೆ ಮೊದಲನೇ ಶ್ಲೋಕ ವಾಗಸ್ಥ ಸಂಪ್ರಸ್ತು ವಾಗಸ್ಥ ಪ್ರತಿಭಟ್ ಜಗದ ಪಿತರು ಒಂದೇ ಪಾರ್ವತಿ ಪರಮೇಶ್ವರು ಮೊದಲನೇ ತೊಳಗೆ ಉಪಮ ಹಾಕಿರ್ತಾನ ಅವ ಪ್ರತಿಯೊಂದು ಶ್ಲೋಕದಾಗ ಉಪಮ ಹಾಕಿರ್ತಾನ ಅದಕ್ಕೆ ಉಪಮ ಕಾಳಿದಾಸಸ್ಯ ಕಾಳಿದಾಸ ಒಂದೊಂದು ಉಪಮ ಹಾಕ್ತಾನ್ರಿ ನಮ್ಮ ಆಚಾರ್ಯ ಹಾಕ್ಯಾರ ಅವ ನಾಲ್ಕನಾಲ್ಕು ಶ್ಲೋಕದ ಐದೇ ಶ್ಲೋಕ ಒಂದು ಉಪಮ ಹಾಕಿದ್ರೆ ಒಂದೊಂದು ಶ್ಲೋಕದ ನಾಲ್ಕನಾಲ್ಕು ಉಪಮ ಆಚಾರ್ಯ ಹಾಕ್ತಾ ಇದ್ದಾನೆ ರಮಾಚ ಕೋರಿ ವಿಧವೆ ದುಷ್ಟ ದಮಾದೇವಿ ಅಂತಕ್ಕಂಥ ಚಕೋರಕ್ಕೆ ಚಂದ್ರನಂತೆ ಇರ್ತಕ್ಕಂಥ ಸಮಾಜ ಗೋರಿ ದುಷ್ಟ ದರ್ಪೋದ ವಂಧಯೆ ಕಾಳಿದಕ್ಕೆ ಸೆಂಕಿ ಸಂಘ ದುಷ್ಟ ದರ್ಪೋದ ವಂಧಯೆ ಸತ್ಪಾಂಥ ಜನ ಗೇಹಾಯ ನಮೋ ನಾರಾಯಣಾಯತೆ ಆಚಾರ್ಯ ವಾಣಿಯನ್ನ ಕದ್ದು ತುಡುಗು ಮಾಡಿ ಜಗನ್ನಾಥ ಪಂಡಿತ ಅಮಂದ ಬಿರದಿಂದಿರೇ ನಿಖಿಲ ಮಾಧುರಿ ಮಂದಿರೇ ಮುಕುಂದ ಮುಖ ಚಂದಿರೇ ಕಿರಮಿದಂ ಚಕೋರಾಯತಾಮ ಅವಗಿನ ಎಲ್ಲ ಕಂಡುಬಿದ್ದಿಲ್ಲ ಇನ್ನು ವಂದಿತ ಶೇಷವಂದ್ಯೋರಂದಮಳಗಂ ಚಂದನ ಚರ್ಚಿತೋ ದರತಿಡಂಸಗಂ ಇಂದಿರಾ ಚಂಚಲ ಚಂಚಲ ಅಪಾಂಗ ನೀರಾಜಿತಂ ಇಂದಿರೇ ನಯನದ ನವನೀಲಾಂಜನ ನಂದಾದೀಪವ ನೆಚ್ಚಿದರು ನಂದಾದೀಪವ ಇಂದಿರಾದೇವಿ ಇಂದಿರಾ ಅದನ್ನ ಆಚಾರ್ಯ ಹೇಳ್ತಾ ಇದ್ದಾರೆ ಅದಕ್ಕಾಗಿ ಇಂದಿರಾ ಚಂಚಲ ಅಪಾಂಗ ನೀರಾಜಿತಂ ಮಂದರೋ ದಾರಿವ್ರ ತೋದ್ಭುಜ ಹೋ ಇವೊಂದು ಭಾವಗೀತ ಮಧ್ವಾಚಾರ್ಯ ಮಾಡತಕ್ಕಂಥ ದಿವ್ಯವಾದ ಭಾವಗೀತ ಉಡುಪಿ ಕೃಷ್ಣನ ತಲೆ ಮೇಲೆ ಹೊತ್ತುಕೊಂಡು ಬರೋದಕ್ಕೆ ಭಕ್ತಿ ಉದ್ರೇಕಾಗಿ ಆನಂದ ಉದ್ರೇಕಾಗಿ ಒಮ್ಮೊಂದೊಬ್ಬರ ತಮ್ಮ ತನವಾಗೇನೆ ಉಳ್ಕೋತೇನೆ ಒಬ್ಬ ಬಂದಿದ್ದಾರೆ ಇಂದಿರಾ ಚಂಚಲ ಅಪಾಂಗ ನೀರಿಂದಿರೆ ನಯನದ ನವ ನೀಲಾಂಜನ ನಂದಾದೀಪವ ನೆಚ್ಚಿದಳು ನಂದಾದೀಪವ ನೆಚ್ಚಿದಳು ಅಂದ್ರೆ ಒಮ್ಮೊಮ್ಮೆ ಗಣಪತಿ ತಗೊಂಡು ಬಂದಿರ್ತಾರೆ ಹೊಡೆದಿರ್ತಾರ ತಂದಿನ ಗಣಪನ ಆರ್ತಿ ತಗೊಂಬರ್ರಿ ಅಂತಾನ ಆರ್ತಿಕ ಬರ್ತಿರುವುದಿಲ್ಲ ನಿಮ್ಮ ಮಲಗಾರ್ತಿರುವುದಿಲ್ಲ ಇಟ್ಟಿಬ್ರು ಕಟ್ಟಿ ಬೆಳಗಿರುವುದಿಲ್ಲ ಹಿಂಗಾಗಿ ಇವರೆಲ್ಲ ಅಲ್ಲೇ ಆ ಮನೆ ಈ ಮನೆ ಹುಡುಗರ ಗಣಪ ಒಳಗೆ ಬಂದು ಕೂತ್ಕೊಂಡ್ಬಿಡ್ತಾ ಇದ್ದಾರೆ ಹಾಗೆ ಇಂದಿರಾದೇವಿ ಪರಮಾತ್ಮನ ಪೂಜಾ ಮಾಡಲಿಕ್ಕೆ ಏನ ಬರ್ತಿದಾಳ ಹತ್ತಿದಾಳ ಯಾವುದೂ ಇಲ್ಲ ಇಂದಿರೇ ನಯನದ ನವ ನೀಲಾಂಜನ ನಂದಾದೀಪವ ನೆಚ್ಚಿದಳು ನಂದಾದೇ ಹಂಗ ಇಂದಿರಾ ಅಚಂಚಲ ಅಪಾಂಗ ನೀರಾಜಿತಂ ಮಂದರೋ ಠಾರಿವ್ರ ತೋಧುಜ ಭೋಜನಂ ಈ ರೀತಿಯಾಗಿ ಆಚಾರ್ಯರು ಭಾವಗೀತ ಶಂಕರಾಚಾರ್ಯರು ಭಾವಗೀತ ರಾಮಾನುಜಾಚಾರ್ಯ ಭಾವಗೀತ ಮುಖಿರ ಭುವನ ಜನ್ಮರ್ಥೇವ ಭಂಗಾಲಿ ನೀರೇ ತಿರುಪತಿ ಲಂಕ ಪ್ರಸ್ತಕೊಂಡು ಕೂಡ ಅವರು ಭಕ್ತಿ ಉದ್ರೇಕ ಇದೆ ಅವರು ಸ್ತೋತ್ರ ಮಾಡ್ತಾ ಇದ್ದಾರೆ ಆದ್ದರಿಂದ
ನಿಖಿಲ ಭುವನ ಜನ್ಮಸ್ಥಿಮ ಭಂಗಾದಿರೀರೆ ಶುಚಿ ಶಿಖರ ವಿಜೀಪ್ತೆ ಬ್ರಹ್ಮಣೇ ಶ್ರೀನಿವಾಸೇ ಅವರು ಮೊಮ್ಮ ಪುರಸ್ತನ್ ನಿಜೇ ಮುಖಿ ಭಕ್ತಿ ರೂಪ ಈ ರೀತಿಯಾಗಿ ಹಂಗ ಜಗನ್ನಾಥ ಪಂಡಿತಿಗೆ ಅಲ್ಲಿಂದ ಪುನಃ ಕಾಶಿ ಬಂದಿದ್ದಾನೆ. ಕಾಶಿ ಒಳಗೆ ಬಂದ ದಾರಿದ್ರ ಏನು ಇದ್ದಿದ್ದಿಲ್ಲ ಎಲ್ಲ. ಆದ್ದರಿಂದ ಏನು ಮಾಡಬೇಕು, ಭಟ್ಟಿಗೆ ಏನು ಇಲ್ಲ, ಯಾರೂ ಹಾಕಲಿಲ್ಲ. ಗಂಗಾ ನದಿ ದಂಡಿ ಬಂದಿದ್ದಾನೆ, ದಂಡಿ ಮ್ಯಾಲ ಮಲ್ಕೊಂಡ್ಬಿಟ್ಟಿದ್ದ. ಅಲ್ಲಿ ಮ್ಯಾಲ ಬರ್ತಂತ ಸಂದರ್ಭದೊಳಗೆ ನೀರನ್ನೇ ಕುಡಿದು ಬರೋಣ ಗಂಗಾ ನದಿಗೆ ತಳಗೆ ಘಾಟ್ ಅಂದ ಘಾಟ್ ತಳಗೆ 50-60 ಪೌಂಡ್ ಕೇಳಲ್ಲ. ಜಗನ್ನಾಥ ಘಾಟ್ ಅಂತದ ಕಾಶಿ ಊರ ನೋಡ್ಕೊಂಡು ಬರೀ ನೀವು. ಆ ಜಗನ್ನಾಥ ಘಾಟ್ ತಳಗಿತ್ತು, ಮ್ಯಾಲ ಬಂದು ನಿಂತಿದ್ದ. ನಿಮ್ಮ ತಳಗ ನೀರು ಕುಡಿಲಿ ಬಂದು ಕೂಡ್ಲೆ ಅಲ್ಲಿ ಪಂಡಿತರೆಲ್ಲ ಕೂಡಿದ್ರು, ನೀ ಬರಬೇಡ, ನೀರು ಮೈಲಿ ಹಾಕೋ ಪಾಪಿ ನೀನು. ಯಮನ ಯುವತಿ ಸಂಘ ಜಗನ್ನಾಥ ಫಟಿಂಗ ಅದನ್ನ ಫಟಿಂಗ್ ಆಗಿದೆ, ನೀವಾಗ ಬರಬೇಡ. ಆಮೇಲೆ ಬಿಡ್ರಪ್ಪ ಹಂಗಾರೆ ಅಲ್ಯಾಕಾಯ್ತು, ನೀರೆಲ್ಲ ನಾನು ಬರ್ತೀನಿ ಅಂತ ಹಠ ಮಾಡಲಿಲ್ಲ. ಮ್ಯಾಲೇ ಕೂತ್ಕೊಂಡ ತಾಯಿ ನನ್ನ ತಳಗಿನಿಂದ ನನ್ನ ಸ್ನಾನ ಮಾಡಿ ಅದನ್ನ ಪಾನ ಮಾಡುವಂತ ಹಾಕೇ ಇಲ್ಲ, ಇಲ್ಲೇ ನಿಂತು ನಾ ಹಂಗ ನಿನ್ನ ಸ್ತೋತ್ರ ಮಾಡ್ತೇನೆ ಅಂತ ಹೇಳಿ ಅಲ್ಲೇ ನಿಂತುಕೊಂಡೆ ಗಂಗಾದೇವಿಯನ್ನ ಸ್ತೋತ್ರ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾನೆ. ಅದೇ ಭಾವಗೀತ, ಕಾಲಿಲ್ಲ, ಪೆನ್ನಿಲ್ಲ, ಮಷಿ ಇಲ್ಲ, ಏನಿಲ್ಲ, ಹ್ಯಾಂಗ ನಿಂತಿದ್ದ ಹಂಗೆ. ಸಮೃದ್ಧಂ ಸೌಭಾಗ್ಯಂ ಸಕಲ ವಸುಧಾಯ ಕಿಮಪಿತಂ ಮಹೇಶ್ವರಿಯ ಮುಲೀಲಾ ಜನಿತ ಜಗತಃ ಖಂಡ ಪರಟೋ ಶ್ರುತೀನಾಂ ಸರ್ವಸ್ವಂ ಸುಕೃತಮ ಸಮೂರ್ತಂ ಸುಮನಸಾಂ ಸುಧಾ ಸೌಂದರ್ಯಂತೆ ಸಲಿಲ ಮಹಿವನ್ನಶ್ಯಮಯತು ಜಗದ ಭಾಗ್ಯ ಜನಕೆಲ್ಲ ಭೋಗ್ಯ ಸೌಭಾಗ್ಯ ಪೂರ್ಣ ಸಿರಿಯು. ಜಗದ ಭಾಗ್ಯ, ಜಗತ್ತಿನ ಭಾಗ್ಯ ಗಂಗಾ. ಜಗದ ಭಾಗ್ಯ ಜನಕೆಲ್ಲ ಭೋಗ್ಯ ಸೌಭಾಗ್ಯ ಪೂರ್ಣ ಸಿರಿಯು. ನೀರೆ ಇಂದ ಜಗ ಜನಿಪ ಶಿವನ ಐ ಸಿರಿಯು ದಿಲ್ ಮಹಾದೇವರ ಐಶ್ವರ್ಯ ಅಂತದು. ನೀರೆ ಇಂದ ಜಗ ಜನಿಪ ಶಿವನ ಐ ಸಿರಿಯು ದಿಲ್ವೇಶ್ವರಯು. ಮಹಾದೇವರ ಐಶ್ವರ್ಯಕ್ಕೆ ಏನದ ಈಶ್ವರ್ಯ ಮಹಾದೇವರದು? ಅವು ಯಾರ್ಯಾರು ಧನ್ಯ ಕೊಟ್ಟಿದ್ದಿಲ್ಲ, ಏನಾದ್ರೂ ಹಲ ಇಲ್ಲ, ಮನೆ ಇಲ್ಲ, ಅದಕ್ಕಾಗಿ ಶಿವನ ಐಶ್ವರ್ಯ ಅದು. ಏನ್ ಮನೆ ಮೈ ಮೇಲೆ ಬೂದಿ ಹಾಕೊಂಡಿರ್ತಾನೆ, ಭಿಕ್ಷಕ್ಕಿಲ್ಲ ಅಂತ ಕರಿ ಪರಿಚಯ ಹಿಡ್ಕೊಂಡು ಭಿಕ್ಷ ಬೇಡ್ತಾ ಇರ್ತಾನೆ, ಉಟ್ಕೊಳಕ್ಕಿಲ್ಲ, ಒಂದು ತಗದು ಸುತ್ತಕೊಂಡು ಕೂತಿರ್ತಾನೆ. ಆದ್ದರಿಂದ ಅವನು ಯಾವ ಐಶ್ವರ್ಯ ಇಲ್ಲ, ಮಹಾದೇವರ ಐಶ್ವರ್ಯ, ಗಂಗಾನೇ ಒಂದು ಐಶ್ವರ್ಯ. ಆದ್ದರಿಂದ ಶಿವನ ಜಗದ ಭಾಗ್ಯ ಜನಕ್ಕೆಲ್ಲ ಭೋಗ್ಯ ಸೌಭಾಗ್ಯ ಪೂರ್ಣ ಸಿರಿಯು. ನೀರೆಯಿಂದ ಜಗ ಜನಿಪ ಶಿವನ ಐ ಸಿರಿಯು ದಿವ್ಯ ತೊರೆಯು. ದೇವಕುಲದ ಸರ್ವಸ್ವ ಎಲ್ಲ ದೇವರಿಗೆ ಭಾಗ್ಯ ಇದು ಅಂತ ಅವಳನ್ನ ಸ್ತೋತ್ರ ಮಾಡಿ ಪ್ರಾರಂಭ ಮಾಡಿದ್ದಾನೆ. ದರಿದ್ರಾಣಾಮ ದೈನ್ಯಂ ದುರಿತ ಮದ ದುರ್ವಾದನ ಹೃದಾಂ ಧೃತಂ ದೂರಿ ಗುರುವನ್ ಸಕತ ವಿಗತೋ ದೃಷ್ಟಿ ಶರಣಂ. ಈ ರೀತಿಯಾಗಿ ಸ್ತೋತ್ರ ಮಾಡ್ತಾ ಮಾಡ್ತಾ ಗಂಗೆಯನ್ನ ಗಂಗಾ ನದಿ ಒಳಗೆ ಸ್ನಾನ ಮಾಡಬೇಕು ಅಂತ ದೊಡ್ಡ ದೊಡ್ಡ ರಾಜ ಮಹಾರಾಜರೆಲ್ಲರೂ ಅಲ್ಲೇ ಬಂದು ಮನೆ ಮಾಡ್ಕೊಂಡಿರ್ತಾರಂತೆ. ಎಲ್ಲ ರಾಜ್ಯವನ್ನು ಹೊರತು ಬರ್ತಾ ಇದ್ದಾರೆ. ಅಭಿಪ್ರಾಜ್ಯಂ ರಾಜ್ಯಂ, ನಿಮಗೆಲ್ಲ ಅರ್ಥ ಆಗ್ತದೆ ಸಂಸ್ಕೃತ ವಿದ್ಯಾರ್ಥಿಗಳು. ಆದ್ದರಿಂದ ಸಂಸ್ಕೃತ ಕನ್ನಡಕ್ಕಿಂತ ಒಮ್ಮೆ ಸರಳ ಆಗ್ತದ್ರಿ, ಕನ್ನಡನೇ ಭಾಳ ಬಿಗಿ ಅನ್ನಿಸ್ತದೆ. ಸಂಸ್ಕೃತ ಒಬ್ಬರ ಮನೆಗೆ ಒಂದಿಬ್ರು ಪಂಡಿತರು ಹೋಗಿದ್ರು, ಊಟಕ್ಕೆ ಹಾಕಿದ್ರು, ಹಾಕೋ ಕಾಲಿಗೆ ಬಡಿಸ್ತಾ ಇದ್ದ ಅವನು ಹೇಳಿದ್ದು, ಈ ಒಬ್ಬರೊಬ್ರು ತಾವು ಮಾತಾಡಿ ಹೇಳ್ತಿದ್ರು. ಯಜಮಾನ ಅತೀವ ಸಂಭಾವಿತ ಸಾಧು, ಯಜಮಾನಸ ಭಾರ್ಯ ಅತೀವ ದುಷ್ಟ ಅಂತ. ಯಾಕ್ರಿಯ ಚರನ್ಯಾಗ ಬೈತೀರಿ ಅಂತ ನಾವು ಕನ್ನಡ ಮಾತಾಡಿ ಸಂಸ್ಕೃತ ಮಾತಾಡಿ ನಿನ್ ಹೆಂಗಿತ್ತು, ನಿಮ್ ಸಂಸ್ಕೃತ ಕನ್ನಡಕ್ಕಿಂತ ಸರಳ ಅಂತ ಹೇಳಿದಂತ. ಆದ್ದರಿಂದ ಹಂಗ ಇಲ್ಲಿ ಜಗನ್ನಾಥ ಪಂಡಿತನು ಕೂಡ ಒಮ್ಮೊಮ್ಮೆ ಬಹಳ ಸಂಸ್ಕೃತ ಸರಳವಾದಂತಹ ಸಂಸ್ಕೃತವನ್ನ ಪ್ರಯೋಗ ಮಾಡ್ತಾ ಇರ್ತಾನೆ. ಅಭಿಪ್ರಾಜ್ಯಂ ರಾಜ್ಯಂ, ರಾಜ್ಯ ವಿಸ್ತಾರವಾದ್ದು. ಅಭಿಪ್ರಾಜ್ಯಂ ರಾಜ್ಯಂ ತೃಣಮಿಮ ಪರಿತ್ಯಜ್ಯ ಸಹಸ ವಿರೋರದು ವಾನೀರಂ ತವ ಜನನೆ ತೀರಂ ಶತವತಾಂಬ ಸುಧಾತ ಸ್ವಾದೀಯ ಸಲಿಲಭ ರಮಾತೃಪ್ತಿ ಪಿಬತಾಂ ಜನಾನಾಂ ಆನಂದ ಪರಿಹಸತಿ ನಿರ್ವಾಣ ಪರದೇಮ. ಅಭಿಪ್ರಾಜ್ಯಂ ಮನೆಯ ಮರೆದು ಸಾಮ್ರಾಜ್ಯ ತೊರೆದು ತೃಣ ಎಂದು ಹಣವ ಜರೆದು ಹುಲ್ಲು. ಅಭಿಪ್ರಾಜ್ಯಂ ರಾಜ್ಯಂ ತೃಣಮಿಮ ಪರಿತ್ಯಜ್ಯ ಸಹಸ ಮನೆಯ ಮರೆದು ಸಾಮ್ರಾಜ್ಯ ತೊರೆದು ತೃಣ ಎಂದು ಹಣವ ಜರೆದು ಜೇಕು ಜಾಲ ಜೋಕಾಲಿ ಜೀಕುವ ತಾಯಿ ತೀರ ಮರೆದು ಅಮೃತಕ್ಕಿಂತ ಸರಿ ಸುಧಾದ ಸ್ವಾದೀಯ. ಸುಧಾ ಅಂದ್ರೆ ವೀಕ್ಲಿ ಕನ್ನಡ ಸುಧಾ ಬರ್ತದ್ರಿ, ಯಾವ ಸುಧಾ ಅಲ್ಲ, ಅಮೃತ ಸುಧಾ. ಸುಧಾದ ಸ್ವಾದೀಯ
ಸರಿದ ಪರಮಾಕೃತಿ ಮೃತ ಅಮೃತಕ್ಕಿಂತ ಸವಿ ಅಂಬು ಅಂಬೇಳ ತಾಯಿಯೇ, ಅಮೃತಕ್ಕಿಂತ ಸವಿ ಅಂಬು ಅಂಬೆ ಬೊಗಸೆ ತುಂಬ ಕುಡಿಯೇ, ಅಮೃತಕ್ಕಿಂತ ಸವಿ ಅಂಬು ಅದನ್ನು ಅಂಬೆ ಬೊಗಸೆ ತುಂಬ ಕುಡಿಯೇ, ಜನರಿಗಾಗುವ ಆನಂದದವರು ನಿಜ ಸೋಳು ಮೋಕ್ಷ ಸುಖವು ಕಡೆಯೇ. ಈ ರೀತಿಯಾಗಿ ಅವನು ಸ್ತೋತ್ರ ಮಾಡ್ತಾ ಇದ್ದಾನೆ. ಇವು ಅಂದಂಗೆ ಶ್ಲೋಕ ಅಂದಂಗೆ ಭಾಗೀರಥಿ ಒಂದೊಂದು ಮೆಟ್ಲ ಏರ್ತಾ ಬಂತಂತ. ಅದರೊಳಗೆ 52 ಪದ್ಯದ 52 ಪಟ್ಲ ಏರಿದ್ಲು. ಮ್ಯಾಲಿದ್ದಂಥ ಜಗನ್ನಾಥ ಪಂಡಿತರನ್ನ ತನ್ನ ತೆರೆಯ ತೋಳನ್ನು ಚಾಚಿ ಅವನನ್ನ ತಳ್ಳು ತೋಂಡ್ಬಿಟ್ಲು. ಜಗನ್ನಾಥ ಪಂಡಿತ ಜನಸಮಾಧಿಯನ್ನು ಹೊಂದಿದ. ಆದ್ದರಿಂದ ಇಂಥದ್ದೊಂದು ನಮ್ಮ ಸಂಸ್ಕೃತರಾಗ ಭಾವಗೀತ ಪರಂಪರೆಯಲ್ಲಿ ಜಗನ್ನಾಥ ಅದೆಲ್ಲ ಉಳಿದೆಲ್ಲ ಸುಳ್ಳು, ಯವನೇ ಸಂಪರ್ಕ ಅದೆಲ್ಲವನ್ನು ಕೂಡ ಆಗದೆ ಇದ್ದ ಅವರು ಅದನ್ನು ಹಚ್ಚಿದ್ದಾರೆ. ಆದ್ರೆ ನಿಜವಾಗಿ ಶುದ್ಧನಾಗಿರ್ತಕ್ಕಂಥ ಅವನನ್ನ ಗಂಗಾದೇವಿ ತನ್ನ ತೆರೆಯಲ್ಲಿ ಅಳಿಸಿಕೊಂಡು ಬಿಡ್ತಾ ಇದ್ದಾನೆ. ಬಹಳ ಸುಂದರವಾದ ಪದ್ಯವನ್ನು ಮಾಡಿದ್ದಾನೆ. ಸುಮ್ಮನೆ ಒಂದು ಪದ್ಯ ಹಾಕ್ತಾ ಇದ್ದೇನೆ ಕೊನೆಯದು. ಗಂಗಾ ನದಿಯೋ ಸ್ನಾನ ಮಾಡಿ ಗಂಗಾ ಗಂಗೇ ದಿಯೋ ಭೂಯಾದ, ಮೂರು ಕ್ರಿಯಾಪದ ಬರಿ ಸಂಸ್ಕೃತದೊಳಗೆ, ಒಂದು ಭ್ರೂಯಾತ್, ಒಂದೊಂದು ಯಾಯಾತ್, ಮೂರನೇದು ಸ್ನಾಯಾತ್. ಸ್ನಾಯಾತ ಸ್ನಾನ ಮಾಡೋದು, ಗಂಗಾ ನದಿ ಹೋಗಿ ಮುಗಿ ಸ್ನಾನ ಮಾಡೋದು. ಅದಾಗ್ಬೇಕಾದ್ರೆ ಯಾಯಾತ್, ಕಾಶಿಗೋ ಕಲ್ಕತ್ತಾಗೋ ಇಲ್ಲ ಹೋಗ್ಬೇಕು. ಅದರ ಅಲ್ಲಿ ಯಾಯಾತ್ ಹೋದ್ಮೇಲೆ ಅಲ್ಲಿ ಸ್ನಾಯಾತ್, ಆಮೇಲೆ ಗಂಗಾ ಗಂಗೆ ಯಾವ ಭ್ರೂಯಾತ್, ಭ್ರೂ ಬಾಯಿಂದ ಗಂಗಾ ಗಂಗಾ ಇಷ್ಟಂದು ಗಂಗಾ ನದಿಗೆ ಹೋಗ್ರಿ, ಅಲ್ಲೇ ಸ್ನಾನ ಮಾಡ್ರಿ. ಅದಾಗದೆ ಹೋಗ್ರಿ, ಎಲ್ಲಿ ಇದ್ದಲ್ಲೇ ನಿಮ್ಮನಿ ಒಳಗೆ ನಿಮ್ಮ ಮಕ್ಕಳೆಲ್ಲ ಸ್ನಾನ ಮಾಡುವಾಗ ಗಂಗಾ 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 ಅಂದ್ರೆ ಸಾಕು ಉದ್ಧಾರ ಆಗ್ತದೆ ಅಂತಾರೆ. ಗಂಗಾ ಗಂಗೇ ದಿಯೋ ಭ್ರೂಯಾತ್ ನ ಸ್ನಾಯಾತ್ ನ ಯಾಯಾತ್ ಕೇವಲ ಭ್ರೂಯಾತ್ ಯೋ ಭೂಯಾ ಯೋ ಜನಾಂ ಎಷ್ಟೋ ದೂರಿದ್ರು, ನೂರಾರು ಸಾವಿರಾರು ಮೈಲ್ ದೂರಿದ್ರು ಸಹಿತ, ನಿಮ್ ಬೆಂಗಳೂರಾಗ ಇದ್ರು ಸಹಿತ, ಇಲ್ಲೇನು ಸ್ನಾನ ಮಾಡುವಾಗ ನಿಮ್ ಭಕ್ತರ ಮನೆಗೆ ಹೋದಾಗ ಗಂಗಾ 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 ಇಷ್ಟು ಅಂದ್ರೆ ಸಾಕು ಅಂತಾರೆ. ಏನು ಖರ್ಚು ಹೋಗ್ತಿದ್ರೆ ಮನೆ ಮುಂದೆ ಸ್ನಾನ ಮಾಡುವಾಗ ಗಂಗಾಗ ಆದ್ರೆ ಶನಿವಾರ ಹಾಡು ಹಾಡ್ಕೋದ್ರೆ ಶೀಳು ಹಾಡ್ಕೋದ್ರೆ ಸ್ನಾನ ಮಾಡ್ತಿರ್ತಾರೆ ಎಷ್ಟೋ ಮಂದಿ. ಅದಕ್ಕಿಂತ ಗಂಗಾದ ಸ್ನಾನವನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ನಮ್ಮ ಮೊದಲಿನ ಕಾಲದ ಮಂದಿ ಅಲ್ಲ ಸ್ನಾನ ಮಾಡೋ ಗಂಗಾ ನೆನಪಾಗಲಿ ಅಂತ ತಿಳ್ಕೊಂಡು ಗಂಗಾಳ ಅಂತ ಇಟ್ಟಿರ್ತದೆ. ಗಂಗಾಳ ಗಂಗಾ ಲೀಯತೆ ಹೆಸರಿಗೆ ಗಂಗಾಳ. ಈಗ ಅವೆಲ್ಲ ಗಂಗಾ ಬಂಗಾಳ ಹೋಗ್ಬಿಟ್ಟವ್ರು ಎಲ್ಲರೂ ಟಬ್ಬು ಡುಬ್ಬು ಬಾಟ್ಲಿ ಬೇರೆನೂ ಅವರ ಹೆಸರು ಗಂಗಾಳ ಹೆಸರು ಬರಂಗೇ ಇದೆ ಈಗಿನ ಕಾಲಕ್ಕೆ. ಆದ್ದರಿಂದ ಆ ಗಂಗಾದ ಸ್ನಾನವನ್ನು ಮಾಡುವಾಗ ಉಚ್ಚಾರ ಮಾಡಿದ್ರೆ ಸಾಕು ಅವನಿಗೆ ಸದ್ಯತೆ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಮಂದಿಗೆಲ್ಲ ಹೋಗಿ ಸುಲಭ ಮುಚ್ಚದೆ ಸರ್ವ ಪಾಪೇಭ್ಯ ವಿಷ್ಣು ಲೋಕಂಶ ಗಚ್ಚದಿ, ಎಲ್ಲ ಪಾಪ ಮುಕ್ತ ಆಗಿ ವಿಷ್ಣು ಲೋಕಕ್ಕೆ ಹೋಗ್ತಾನೆ ಅಂತ ಹೇಳಿದ ಆಗ್ತಾನೆ. ಮಂದೆಲ್ಲ ರಗಡ್ ಮಂದಿ ಕಾಶಿ ಯಾತ್ರಾಕ ಟಿಕೆಟ್ ಕೊಟ್ಟೆ ಕೊಡ್ತಾರೆ, ಕರ್ಕೊಂಡು ಹೋಗ್ತಾರೆ ಎಲ್ಲರ ಕೈ ಇವರು ಸ್ನಾನ ಮಾಡಿದ್ರೆ ಮಂದೆಲ್ಲ ಹೋಗ್ಲಿ ಸೈತ್ರಿ. ಎಲ್ಲ ಮಂದಿ ಸ್ವರ್ಗಕ್ಕೆ ಹೋಗ್ಬೇಕು, ವೈಕುಂಠಕ್ಕೆ ಹೋಗ್ಬೇಕು, ಕೈಲಾಸಕ್ಕೆ ಹೋಗ್ಬೇಕು, ಯಮಲೋಕಕ್ಕೆ ಒಬ್ಬರು ಬರೋವರೇ ಇಲ್ಲ. ಯಮಲೋಕ ಖಾಲಿ ಬಿತ್ತು. ಯಮದೇವರು ಅಂದ್ರು ಏನಪ್ಪಾ ಒಬ್ಬರು ಬರೋದಿಲ್ಲ, ನಮ್ದೆಲ್ಲ ದೊಡ್ಡ ಸ್ಟಾಪ್ ಯಮಲೋಕದ ಸ್ಟಾಪ್ ದೊಡ್ಡಿತ್ತು, ಸುಳ್ಳೆ ಪಗಾರ ಕೊಡ್ಬೇಕು, ರಿಟ್ರೆಂಚ್ಮೆಂಟ್ ಮಾಡ್ಬಿಟ್ಟು ಯಮದೇವ್ರು ಹೋಗಲ್ಲ ಮನೆ ಹೋಗಿ ನಮ್ಮ ತಗೊಂಡ್ರು. ನಾನು ಹೇಳ್ಕೊಂಡು ನಮಗ್ ಬರ್ಬಾರ್ದಿ, ನಮ್ಮ ಮನೆಯ ಮಕ್ಕಳು ಹೆಣ್ಮಕ್ಳು ದುಡ್ಡು ಆಗಿ ಅವ್ರ ಗಂಡಸ ಮಕ್ಕಳು ನೌಕರಿ ಇಲ್ಲ, ನಮ್ಮನ್ನ ಅನ್ಕಾರ ಕಂಟಿನ್ಯೂ ಮಾಡ್ರಿ. ನೋಡಪ್ಪ ಯಾರಾದ್ರೂ ಸತ್ರ ತಗೊಂಡ್ ಬರ್ರಿ, ಎಲ್ಲಾದ್ರೂ ಸತ್ರವ್ರನ್ನ ವೈಕುಂಠ ಕೋಣಿ ಕಟ್ಟಾರೆ. ಆದ್ದರಿಂದ ಒಂದ್ನಾಡು ಹೆಣ ತಗೊಂಡು ಬರ್ರಿ, ನಾನು ನಿಮ್ಮ ನೌಕರಿ ಕಡೆ ಮಾಡ್ತೇನೆ. ಇವ್ರು ಹೆಣ ಹುಡ್ಕೋದು ಊರಲ್ಲೂ ಹೊರಟ್ರಂತ ಅದನ್ನ ಚಮತ್ಕಾರವಾಗಿ ಕವಿ ಹೇಳ್ತಾ ಇದ್ದಾನೆ. ಅವ ಹೇಳ್ದ ವಿಲೀನೋ ವೈ ವೈ ವಸ್ವದ ನಗರ ಕೋಲಾಹಲ, ವಿಲೀನೋ ವೈ ವೈವಸ್ವದ ನಗರ, ವೈವಸ್ವನಗರ ಅಂದ್ರೆ ಯಮಲೋಕ ಭಾರತ ಆಗಾನೆ ಅಲ್ಲಿ ಹೇಳ್ತಾ ಇದ್ದಾರೆ. ವಿಲೀನೋ ವೈ ವೈವಸ್ವದ ನಗರ ಕೋಲಾಹಲ ಗತಾ ದೂತ ದೂರಂ ಕ್ವಚಿದ ಪ್ರೇತಾನುಮ್ಮ ಸಾವಿ ನೂರ ಸಂಜಯರಿ ಯಮಲೋಕ ವೈವಸ್ವದ ನಗರ ಯಮಲೋಕ ಸಾವಿ ನೂರದು ಸಾವಿ ನೂರ ಸಂತೆಯಲ್ಲಿ ಸ್ವಲ್ಲು ಗುಲ್ಲಿಲ್ಲ ಎಲ್ಲ ಅಂತ ಯಮನೂರದಲ್ಲಿ. ಯಮನೂರಂತ ಬೆಳಗಾನ ಹಾಡೋ ಯಮನೂರಂತ ಆ ಊರಲ್ಲ, ಖರೆ ಯಮನ ಊರೇ. ಅದರ ಸಾವಿ ನೂರ ಸಂತೆಯಲ್ಲಿ ಸ್ವಲ್ಲು ಗುಲ್ಲು ಎಲ್ಲೂ ಇಲ್ಲ ಶಾಂತ, ಸಾವಿ ನೂರ ಸಂತೆಯಲ್ಲಿ ಸ್ವಲ್ಲು ಗುಲ್ಲಿಲ್ಲ ಎಲ್ಲ ಶಾಂತ. ಯಮನ ದೂತಗಣ ಹೆಣಗಳ ಹುಡುಕಲು ಓಡಿದರು ದಿಗ್ದಿಗಂತ, ದಿಗ್ದಿಗಂತ ಓಡಿಗಟ್ಟಿದ್ರು. ಪಾಪ ಮಾಡಿದವ್ರು ಯಾರಾದ್ರೂ ಸ್ವರ್ಗಕ್ಕೆ ಹೋಗಿದ್ದಾರೆ ಹೆಂಗೆ,
ಹುಡುಗಿಯಲ್ಲಿ ಕಲಿತಾರೆ. ಯಮರೋಗದ ಕೆಲವು ಕಾಯಂ ಗಿರಾಕಿ ಇರ್ತಾವ್ರು ಗೌರ್ಮೆಂಟ್ ಅವರು, ಯಮರು ಅವರು, ಅವ್ರು ಯಾರ್ಯಾರು, ಕುಡಿಯುವವರು, ಸೇದುವವರು, ತಿನ್ನುವವರು. ಕುಡಿಯುವವರು ಅಂದ್ರೆ ಏನಾದ್ರು ಹಾಲು ಮಜ್ಜಿಗೆ ಅಥವಾ ಕಾಸಿ ಹಾಕುದು ಕುಡಿಯುವವರಲ್ಲ. ಅಂದ್ರೆ ಇನ್ನೊಂದು ಕುಡಿಬಾರ್ದಂತದ ಅಲ್ಲ, ಅದ್ರ ಬಾಯಿಲೆ ಅಂದ್ರೆ ನಮ್ಮ ಮೈಲಿ ಆಗ್ತದೆ ನಮಗೆ. ಅದನ್ನು ಕುಡಿಬಾರ್ದು, ಅವೇನು ಕುಡಿತಾನೆ, ಕುಡಿತಾನೆ ಕಾಫಿ ಕುಡಿದ್ರೆ ಕುಡಿತಾನೆ ಸರ್, ಅವೇನು ಕುಡುಕ್ರಿ, ಕುಡುಕ ಅಂದ್ರೆ ಕುಡಿಬಾರ್ದು ಕುಡಿತಾನೆ ಅಂತ ಅರ್ಥ. ಕುಡಿಯುವವರು, ಸೇದುವವರು, ಸೇದುವವರು ಅಂದ್ರೆ ನಳ ಹೋಗಿತ್ತು ಭಾಗ ನೀರು ಸೇದ್ಕೊಂಡು ಸೇದುವವರು ಅಂತ ಹೋಗಿ ಒಟ್ಟೆ ಹೆಚ್ಚುಕೊಂಡು ಮಂದಿ ಕೆಳಬೇಕು ನೀರು ಸೇದ್ಕೊಂಡು ಮಂದಿ ಸ್ನಾನ ಮಾಡ್ತಿರ್ತಾರ. ಅವ್ರು ಸೇದುವವರಲ್ಲ, ಸೇದುವವರು ಅಂದ್ರೆ ಗಾಂಜಾ ಸಿಗರೇಟು ಇವನ್ನೆಲ್ಲ ಗುಟ್ಕ, ಇವನ್ನೆಲ್ಲ ಗುಟ್ಕ ಅಂದ್ರೆ ಲಕ್ಕಿದ್ರೆ ಪ್ರಾಣ ಹೋಗ್ತದೆ ಗುಟ್ಕ. ಅವ್ರು ಸೇದುವವರು, ತಿನ್ನುವವರು, ತಿನ್ನುವವರು ಅಂದ್ರೆ ಜನ ಅನ್ನ ಹುಳಿ ಪಾಪ ಮಾಡಿ ಪಾಯಸ ಪಲ್ಯ ತಿನ್ನ ತಿನ್ನುವವರಲ್ಲ, ತಿರುಬಾರ್ದು ಇರ್ತದಲ್ಲ ಅದನ್ನ, ಅವರು ತಿನ್ನುವವರು ತಿನ್ನುವವರು ಅಂತಾರೆ. ಅವ್ರಿಗೆ ಅಂತವ್ರಿಗೆ ಬಾಯಿಲೆ ಹೇಳಬಾರ್ದು, ಅದನ್ನು ಬಾಯಿಲೆ ಉಚ್ಚಾರ ಮಾಡಬಾರ್ದು. ತಿನ್ನುವವರು ಒಬ್ಬ ತಂದಿ ಮತ್ತೆ ರೂಪಾಯಿ ಕಾಸಿನಿಂದ ಕಳಿಸಿದ. ಅವ್ ಹೇಗ ಇಲ್ಲ, ನನ್ನ ಕಾಲೇಜ್ ಓದ್ತಾ ಇದ್ದೇನೆ, ಸ್ವಲ್ಪ ಹಣ್ಣು ಹಾಲು ತಗೊಂತ ಡಾಕ್ಟರ್ ತಗೋತೇನೆ ಅಂತ ಹೇಳ್ಕೊಂಡು, ಆದ್ದರಿಂದ ಪುಸ್ತಕಿ ಬಾಳೆ ಹಣ್ಣು ಬಾಡಂಬಿ ಬಂದ ಹೇಳ ಕಳಿಸಿದೆ ಅಂತ ಅಪ್ಪ ರೂಪಾಯಿ ಕಳಿಸಿದ. ಮಗನಿಗೆ ಹೇಳ, ನೋಡಪ್ಪ ನೀನು ಉದ್ದತ್ತಿ ಬಾಳೆಹಣ್ಣು ಅಂತ ಇದ್ದೀರಿ, ಆದ್ದರಿಂದ ಕಹಿನ ರೊಕ್ಕ ಕೊಡ್ತೀನಿ, ಆ ಉದ್ದತ್ತಿ ಬಂದ್ರೆ ಊರ್ ತಗತ್ತಿರ್ಬೇಡ ಅಂತ ಹೇಳಿದ. ಉದ್ದತ್ತಾಯಿ ಊರ್ ತಗದ ಮುಂದೆ ಉಳಿತದಲ್ಲ, ಅದಕ್ಕೆ ಮಾತ್ರ ಉಳಿಬೇಡ ಅಂತ ಹೇಳಿದ. ಅಂದ್ರೆ ಆ ರೀತಿಯಾಗಿ ಅವ್ರು ತಿನ್ನುವವರು ಮೂರಿರ್ಬಾರದು, ತಿನ್ನುವವರು, ಸೇದುವವರು ಮತ್ತು ಮಹಾನುಭಾವರಾಗಿರುತ್ತೆ ಕುಡಿಯುವವರು. ಇವರು ಮೂರು ಮಂದಿ ಕಾಹೇ ಗಿರಾಕಿ ವಿದ್ಯಾರ್ಥಿ ನೋಡ್ಕೊಂಡಿರ್ಬೇಕು. ಕಾಹೇ ಗಿರಾಕಿ ರಾಜ್ಯ ಅವರು ಹುಡುಗಿ ಬಂದು ಹೊಂದು ಅವರೆಲ್ಲರೂ ಕೂಡ ಅವರೆಲ್ಲರೂ ಹುಡ್ಕೊಂಡು ಯಮನ ದೂತಗಣ ಹೆಣಗಳ ಹುಡುಕಲು ಓಡಿದರು ದಿಗಿರಿಗಂತ. ಇಲ್ಲಿ ದೇವರು ಒಂದಿರಾಗಿತ್ತು ಭರ್ತಿ, ಸಿನಿಮಾ ಥಿಯೇಟರ್ ಇದ್ದಂಗೆ ಮಧ್ಯಾಹ್ನಾಗಿ ಭರ್ತಿ ಆಗಿಬಿಟ್ಟಿತ್ತು. ದೇವಪುರ ವಿಮಾನ ನಾಮೋ ಇದರ ಜಿವಿಧಿ ದಿವಿಧಾಮ ಕಥಾದೆ ಕಲ್ಯಾಣಿ ಕದವಹಿ ಮಹಿಮಂದರ ಭಗ. ದೇವಪುರದ ಹಿರಿ ದಾರಿ ಬಿರಿಯುತ್ತಿದೆ ಬಹು ವಿಮಾನ ಎಡೆಗೆ, ದೇವಪುರದ ಹಿರಿ ದಾರಿ ಬಿರಿಯುತ್ತಿದೆ ಬಹು ವಿಮಾನ ಎಡೆಗೆ. ಮಾತೆ ನಿನ್ನ ಕಥೆ ಮಹಿಮೆ ಮಾತು, ತಾಯಿ ಮಾತ ನಿನ್ನ ಮಹಿಮಾ ನಿನ್ನ ಮಾತು ಕಥಾದ ನಿನ್ನ ಮಹಿಮಾ ಮಾತು, ಮಾತೆ ನಿನ್ನ ಕಥೆ ಮಹಿಮೆ ಮಾತು ಮೇ ನೆನೆಯಲಿರುವವರೆಗೆ ಅಂದ್ಕೊಂಡು ಬದಿ ಬದಿಯಿಂದ ನನ್ನ ಕಡೆನೆ ಯಾಕಾಯ್ತವರ ಹೇಗೊಂದು ದೇವರಿದ್ದಾರೆ ಗುಡಿಯವ ಹೋಗಲ್ಲ ಅಂದ್ರೆ ಮಂತ್ರ ತಂತ್ರ ಮಂತ್ರ ಈರ್ಮೀರಿತಂ ಔಷಧೈ ಮುಖರಿತಂ ತಸ್ತಂ ಸುರಾಣಾಂ ಗಣೈ ತಸ್ತಂ ಕಾಂಡ ಸುಧಾರದೆ ವಿದರಿತಂ ಚಾರುತ್ಪದೇ ಜಾಲರಿ ವಿಚಿತ್ಸಾಲಿತ ಕಾಲಿಯ ಹಿತಪದೇ ಸ್ವರ್ಲೋಕ ಕಲ್ಲೋಲಿನಿ ಸ್ವಂತಾಸಂ ಜನಯಾಧುನಾ ಅಮಹವ ಜ್ವಲಾವಲಿಡಾತ್ಮನಃ. ಹಾವು ತುಳಿದ ತುಳಿಸಿಯನು ತಡೆದ ಹರಿಚರಣ ತೊಳೆದ ತಾಯಿ. ಹಾವು ಕಾರ್ಯ ಬರ್ತಾರೆ ಮಾಡಿದ ಹಾವು ತುಳಿದ ತುಳಿಸಿಯನು ತಡೆದ ಹರಿಚರಣ ತೊಳೆದ ತಾಯಿ ಅಂತ ಗಂಗೆಯನ್ನ ಸ್ತೋತ್ರಗೊಂಡಾಗ್ತದೆ. ಗಂಗಾದೇವಿ ಬಂದು ಅವನನ್ನ ತಾನು ಎತ್ತುಕೊಂಡು ಹೋಗಿ ಉದ್ಧಾರ ಮಾಡಿದ್ದಾನೆ ಅಂತಕ್ಕಂಥ ಕಥಾ ಈ ರೀತಿ ಭಾವಗೀತ ಪರಂಪರ ಜಗನ್ನಾಥರಿಂದ ನಮ್ಮ ದೇಶದೊಳಗೆ ಪ್ರಚಾರವಾಗ್ತಾ ಇದೆ. ರಾಮಾಯಣ ಮಹಾಭಾರತ ಎಲ್ಲರೂ ಕೂಡ ಭಾವಗೀತ. ಮಹಾಭಾರತ ಬರೀದಕ್ಕೆ ಗಣಪತಿಯನ್ನು ಕೂಡಿಸಿದರು ದೇವರು. ಕಣಪ್ಪ ನಾ ಹೇಳ್ತೇನೆ ಬರಿಬೇಕು ಅಂದ ಗಣಪತಿ ಅಂತ ನಾ ಬರೀತೀನ್ರಿ. ಸುಮ್ಮನೆ ಗಣಪತಿ ಹೆಚ್ಚು ಪುಣ್ಯ ಕೊಡಬೇಕು ಅಂತ ಪಾಪ ಬರೀಲಿಕ್ಕೆ ಹೇಳಿದ ಅವನು. ನಾನು ನಾಲ್ಕು ಕೈಗೆ ಬಂತ ಹೇಳ ಗಣಪ್ಪ, ನಾಲ್ಕು ಕೈಗೆ ಬರಿತಾ ಇರ್ತೇನೆ. ಹೇಳುವವರು ಒಂದು ರೋಗ ಇದ್ದಂಗೆ ಇರ್ತದ್ರಿ. ಅದನ್ನ ಕಾಕಾಕು, ಇದ್ರ ಗೀಟ್ ಹಾಕು, ಅದನ್ನ ಹರಿದು ಹಾಕು, ಇದ್ರ ಬಿಟ್ಟು ಹಾಕು, ಅದನ್ನ ಹೆಂಟು ಹಾಕು, ಅದ್ರ ಇವೇನು ಅನ್ಬಾರ್ದು. ನಾಲ್ಕು ಕೈಗೆ ಸರ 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 ನಾವು ಬರೆಯಾವ ಭರ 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 ಹಾಕೋತ ಹೋಗುದು ನಾನು ನಿಂತ್ರ ನಮ್ದು ಮುಗಿಸಿ ಮಾಡ್ತೇನೆ ನಾ ಹೊಂದ್ಕೊಟ್ಟಿದ್ದೆ. ಆದ್ರೆ ಅವರು ಒಂದ್ ಕಡೆ ಹಾಕಿದ್ರು. ನಾ ಹೇಳ್ತೇನೆ ಗಣಪ್ಪ, ನೀನು ನಿರ್ಜೀವಂತ ನಿಮ್ಮ ಮಷಿನ್ ಅದ, ಟೈಪ್ರೈಟಿಂಗ್ ಮಷಿನ್ ಅದ, ಕಂಪ್ಯೂಟರ್ ಅಲ್ಲ, ಅದಕ್ಕಾಗಿ ನೀನು ಬುದ್ಧಿವಂತನಾದಂತ ಗಣಪತಿ ವಿದ್ಯಾ ಗಣಪತಿ. ನಾ ಏನ್ ಹೇಳ್ತೀನಿ ಆ ಶ್ಲೋಕ ಅರ್ಥ ಮಾಡಿಕೊಂಡು ಮುಂದೆ ಬರೀಬೇಕು, ಅರ್ಥ ಮಾಡ್ಕೊಂಡೇ ಬರೀಬಾರ್ದು. ನೀವು ಹೇಳ್ತೀರಂತೆ ನಾ ಬರೀಲಿಕ್ಕೆ ನಾಯಕ ಮಾಡಿ ಹೇಗೆ ಬೇಕಾದ ಹೇಳ್ತೀನಿ ಹೇಳಿದ್ರು. ನಾರಾಯಣ ನಮಸ್ಕೃತ್ಯ ನರಂಜೀವ ನಡೋತ್ತಮ್
ದೇವೀಂ ಸರಸ್ವತೀಂ ವ್ಯಾಸಂಭಾಹ. ಇದು ಸಂಸ್ಕೃತ ಅಂತ ಹೇಳಿದ್ರೆ ಕನ್ನಡಕ್ಕಿಂತ ಸರಸ್ವತಿ ನಾರಾಯಣ ನಮಸ್ಕೃತ್ಯ ನಾರಾಯಣ ನಾರಾಯಣ ಸಂಸ್ಕೃತಿ ಅಂತ ಹೇಳೋದು. ನಾರಾಯಣ ನಮಸ್ಕೃತ್ಯ ದೇವ ನಡೋತ್ವಂ ದೇವೀಂ ಹೇ ಹೇ ನಿಮ್ಮ ಭಗವಂತ ಹೇಳಿ ಅಂತ ಅವರೆಲ್ಲ ದೇವರು ಶ್ಲೋಕ ಮಾಡಿದರು ಅಂತ. ಎಷ್ಟು ಮಾಡಿದಿರಿ? ಒಂದು 888 ಶ್ಲೋಕ ಮಾಡಿದ್ರು. 888 ಶ್ಲೋಕ ನಿಂತ್ಕೊಂಡವ ಗಣಪ್ಪ ಅವ ತಲೆ ತುಳಿಸ ವಿಚಾರ ಮಾಡಿದ್ರೆ 10,000 ಶ್ಲೋಕ ಮಾಡಿದ್ರು. ಒಂದು ಲಕ್ಷ ಶ್ಲೋಕ ಏನು ನಿಂತಂತೇಳಿ ಭಾವಗೀತ ಅಂತಿರೋ ಅಭಾವಗೀತ ಅಂತಿರೋ ಅದಕ್ಕೆ ಹಿಂದಿಲ್ಲ. ಅದು ಸರ್ವತ್ರ ಭಾಗ ಯಾವ ಏನು ವಿಚಾರ ಇದೆ ಹಂಗೆ ಇಂದಿಗೂ ಕೂಡ ಅಹಮ ವೇತಿ ಶುಕೋ ವೇತಿ ಸಂಜೆಯೋ ವೇತಿ ಮಾನವ. ಇಂಥ ಅದ್ಭುತವಾದಂತಹ ಲಕ್ಷ ಶ್ಲೋಕಾತ್ಮಕವಾದಂತಹ ಮಹಾಭಾರತ 18 ಪುರಾಣಗಳು ವೇದವ್ಯಾಸದೇವರು ಸಾಹಿತ್ಯ ಪರಂಪರ ಸಾಹಿತ್ಯ ಮತ್ವಯಂ ಭತ್ವಯಂ ಚೈವ ಬೃಹತ್ರಯಂ ವ ಚತುರ್ಷ ಅದನ್ನು ಬಳಸಿ ಹೇಳಿ ಬರುವಂತ ಹುಡುಗರಿಗೆ ವಿದ್ಯಾಪೀಠ ಓದ್ದೇವರಿಗೆ ನಾವೆಲ್ಲ ಹೇಳ್ತೇವೆ ಪುರಾಣ ಹೇಳ್ತೇವಪ್ಪ ಯಾವ ಪುರಾಣ ಹೇಳಿದ್ರು 18 ಗೊತ್ತಿಲ್ಲ ಒಬ್ಬರಿಗೆ ಅದಕ್ಕೆ ಒಂದೇ ಶ್ಲೋಕ ಮಾಡ್ಯಾರ್ರಿ ಮದ್ವಯಂ ಭತ್ವಯಂ ಚೈವ ಬೃಹತ್ರಯಂ ವ ಚತುರ್ಷ್ಟಯಂ ಅನಾಪಲ್ಲಿಂಗ ಪುಸ್ಕಾರೇ ಪುರಾಣಾನೇ ವಿಧೋ ವಿಧು ಮದ್ವಯಂ. ಈ ಶ್ಲೋಕ ಅಂದು ಬಿಟ್ಟು 18 ಪುರಾಣ ಓದಿದ ಪುಣ್ಯ ಬರ್ತದಂತೆ. ಮದ್ವಯಂ ಮ ಅನ್ನುವ ಅಕ್ಷರದಿಂದ ಪ್ರಾರಂಭ ಆಗುವುದು ಯಾವ ಪುರಾಣ? ಮತ್ಸ್ಯ ಮಾರ್ಕಂಡೇಯ ಮಮ ಮದ್ವಯಂ ಭದ್ವಯಂ ದೇವ ಭರ ಅನ್ನುವ ಅಕ್ಷರದ ಪ್ರಾರಂಭ ಆಗುವವರು ಬ್ರಹ್ಮ ಅದೇ ಭಾಗವತ 2 ಭದ್ವಯಂ ಆಮೇಲೆ ಬ್ರಹದಿಂದ ಪ್ರಾರಂಭ ಆಗುವ 3 ಬ್ರಹ್ಮ ಬ್ರಹ್ಮಾಂಡ ಬ್ರಹ್ಮ ವೈವರ್ತ ಬೃಹತ್ರಯಂ ವರದಿಂದ 4 ವಿಷ್ಣು ವರಹ ವಾಮನ ವ ಚತುಷ್ಟಯಂ ಅನಾಪ ಲಿಂಗ ಪೂಸ್ಕಾನೇ ಅನಾಪ ಲಿಂಗ ಪೂಸ್ಕ ಅಗ್ನಿ ಪುರಾಣ ನಾರದ ಪುರಾಣ ಪದ್ಮ ಪುರಾಣ ಲಿಂಗ ಪುರಾಣ ಗರುಣ ಪುರಾಣ ಕೂರ್ಮ ಪುರಾಣ ಸ್ಕಂದ ಪುರಾಣ ಒಟ್ಟು 18 ಪುರಾಣ. ಇದೇಗ ಆಪತ್ತಂದ್ರೆ ಸಂಕಟ ಕುತ್ತು ವಿಪತ್ತು ಅನಾಪತ್ತ ಸಂಪತ್ತು. ನಿಮ್ಗೆ ಆಪತ್ತು ಹೋಗ್ಬೇಕು ಸಂಪತ್ತು ಬರಬೇಕು 18 ಪುರಾಣ ಅಂತ ಇದನ್ನು ಮಾಡಿ ಅನಾಪ ಲಿಂಗ ಪುಸ್ತಾನೆ ಪುರಾಣಾನೇ ವಿಧೋ ವಿಧು 18 ಪುರಾಣಗಳು ವೇದವ್ಯಾಸರು ಮಾಡಿದ್ದಾರೆ. ಸಪರಂಪರ ಸಾಹಿತ್ಯ ಎಲ್ಲವನ್ನೂ ಕೂಡ ಭಾಗವೀತ ರೂಪವಾಗಿ ಮಹಾನುಭಾವರು ಬರ್ತಾ ಇದ್ದಾರೆ. ಆ 18 ಪುರಾಣಗಳನ್ನು ಬಂದ ನಾನು ಭಾಗಾಂತರ ಮಾಡಿದ್ದು ಇಲ್ಲೇ ಲೋಕಾರ್ಪಣ ಅಂತ ತಿಳ್ಕೊಂಡು ನಮ್ಮ ವೇದಾವೃತ ಸ್ವಾಮಿಗಳು ಬಂದು ಅಧ್ಯಕ್ಷರಾಗಿ ಪುಸ್ತಕ ಬಿಡುಗಡೆಯನ್ನ ಮಹಾನುಭಾವರು ಅನುಗ್ರಹ ಮಾಡಿ ಮಾಡುತ್ತಾ ಇದ್ದಾರೆ. ಇಂಥ ಆ ವೇದವ್ಯಾಸದೇವರ ಸಾಹಿತ್ಯ ವಾಲ್ಮೀಕಿಯ ಸಾಹಿತ್ಯ ಆಚಾರ್ಯ ಮುಖ್ಯವಾದ ಸಾಹಿತ್ಯ ಇದನ್ನೆಲ್ಲವನ್ನು ಅಧ್ಯಯನ ಮಾಡಿ ಉದ್ಯುಕ್ತರಾಗಬೇಕು ಅಂತ ನಾನು ಮಾತನ್ನು ಹೇಳಿ ನನಗೂ ಕೂಡ ಧನಿ ಹೋಗಿದೆ ವಯಸ್ಸು ಹೋಗಿದೆ. ಆದರೂ ಕೂಡ ಹಿಂದಿನ ಏನು ಕೇಳಿದ ಹುಡುಗರು ಯಾಚಾರ್ಯ ಹೇಳಿದ್ರು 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 ಆದ್ದರಿಂದ ಮುಂದೆ ನಾನು ಮಾತನ್ನು ಹೇಳ್ತಾ ಇದ್ದೇನೆ. ಅದಕ್ಕಾಗಿ ನಿಮ್ಮೆಲ್ಲರೂ ಕೂಡ ಅಧ್ಯಯನ ಮಾಡಿ ಹುಡುಗರು ಒಳ್ಳೆಯ ತರುವುದಕ್ಕಾಗಿ ನನ್ನ ಇವಾಗ ಕೂಡ ಒಂದು ರೀತಿ ಕೆಟ್ಟ ಬರ್ತಾ ಇದೆ. ಇದನ್ನು ಪುನಃ ಹೆಚ್ಚಿನ ಅಭ್ಯಾಸ ಮಾಡಿ ನೀವು ಅದನ್ನು ಸರಿಯಾಗಿ ಮಾಡಿಕೊಡ್ರಿ ಅಂತ ಮಾತನ್ನು ಹೇಳಿ ನಮ್ಮ ಪುನಃ ಮುಕ್ತಾಯ ಮಾಡ್ತೀನಿ.